ಮಹಿಸ್ಥಿತೊ ಮನಕೇಶ ಸ್ವತಂತ್ರೋ ವ್ಯಾಪ್ತವಾನ್ ಹರಿ ಸವಿಷ್ಣುಶ್ಚ ಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾ ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂ ಚ ಹರಿಂ ಸ್ಮರೇತ್. ತತ್ರ ತತ್ರ ಸ್ಥಿತೋ ವಿಷ್ಣುಃ ತತ್ರ ಶಕ್ತಿ ಪ್ರಬೋಧಯನ್ ಏಕ ಏವ ಮಹಾಶಕ್ತಿ ಕುರುತೇ ಸರ್ವಮಂಜಸಾ. ಅಶೇಷ ವಾಜ್ಯಾಡ್ಯ ಮಲಾಪಹಂತ್ರಿ ನವಂ ನವಂ ಸ್ಪಷ್ಟ ಸುವಕ್ಪ್ರದಾಯಿನಿ ಮಮೇಹ ದುಪ್ಪಾಗ್ರ ಸುರಂಗ ನರ್ತಕೀ ಭವ ಪ್ರಸನ್ನ ವದನೇ ಚ ಮೇ ಶ್ರೀ. ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಮುಮ್ಮತ್ಸ್ಮರಣಾತ್ ಭವೇತ್. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿ ಪರಾಯಣಾಃ ಭವಂತಶ್ಚ ಪ್ರಪನ್ನೋಹಂ ಭವಂತಶ್ಚ ಕೃಪಾಲವಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಸಾಧಿತಾಖಿಲ ಸತ್ತತ್ವಂ ಬಾಧಿತಾಖಿಲ ದುರ್ಮತಂ ಬೋಧಿತಾಖಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಯಸ್ಯ ವಾ ಕಾಮಧೇನುರ್ನಃ ಕಾಮಿಕಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮವಾಚ್ಛಿದಂ ಸದಾ. ಮೇ ದೇಶ ಯೋಗಿನಂ ವಂದೇ ಯಾದವಾರ್ಯ ಗುರುರ್ಗುರುಂ ಛಾಂದೋಗ್ಯ ಭಾಷ್ಯ ಸಟ್ಟೀಕ ಕರ್ತಾರಮಹಮಾದರಾತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸತ್ಯನಾಥ ಗುರುಪಾತು ಯೋ ಧೀರೋ ನವಚತ್ರಿಕಾ ನವಾಮೃತ ಗದಾತೀರ್ಥ ತಾಂಡವಾನಿ ವಿಚೀಕೃಪತ. ಸತ್ಯಾಭಿಜ್ಞ ಕರಾಬ್ಜೋತ್ಥಾನ್ ಪಂಚಾಶತ್ ವರ್ಷ ಪೂಜಕಾನ್ ಸತ್ಯ ಪ್ರಮೋದ ತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತ. ಬಂಧುಸ್ವಂ ಗುರುರಿಷ್ಟ ದೈವತ ಮಿತಿ ತ್ವತ್ಪಾದ ಪಂಕೇರುಹಂ ಪ್ರಾಪ್ತಂ ಮಾಂ ಪರಿಪಾಲಯೇತಿ ಸತತಂ ಯಾಚೇರಿ ಬದ್ಧಾಂಜಲಿ. ಚಿತ್ತಂ ಮದ್ಗುಣದೋಷ ಚಿತ್ತರ ವಿಧೌ ನೂನಂ ಮನಾಂ ಮಾಕೃತಾಃ ಶ್ರೀ ಸತ್ಯಾತ್ಮ ಗುರೋಸ್ಪದಗ್ರಿ ಯುಗಲಂ ಹಿತ್ವಾ ನಮೇ ಸದ್ಗತಿ. ಆಪಾದ ಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ವೇದೇಶ ಮುನಿ ಸತ್ಪಾದ ಸೇವಾ ಸಂಪ್ರಾಪ್ತ ವೈಭವಾನ್ ಯಾದವಾರ್ಯಾನ್ ವರಸುಧಾ ಟೀಕಾಕಾರಾನ್ ವಯಂ ನುಮಃ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ಲೋಕೈಕ ಶ್ರವಣ ಪಠಣ ಮಾತ್ರೇಣ ತಥಾ ವಕ್ತುಶ್ಚ ಶ್ರೋತೃಣಾಂ ನಿಖಿಲ ಕಲಿಕೃತ ಕಲ್ಮಷಾಪ ನೂತನ ಪಟುತರೇ ಧರ್ಮಾದ್ಯಖಿಲ ಪುರುಷಾರ್ಥ ಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೆ ಸಪ್ತಮ ಸ್ಕಂದಃ ಪಂಚಮ ಸ್ಕಂದಃ ಪಂಚಮೋಧ್ಯಾಯಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಕಥಾಭಾಗದಲ್ಲಿ ಪರಮಾತ್ಮ ತಾನು ಈ ಜಗತ್ತನ್ನು ಸೃಷ್ಟಿ ಮಾಡುವ ಅಪೇಕ್ಷೆಯನ್ನು ಪಟ್ಟವನಾಗಿ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದ. ಬ್ರಹ್ಮದೇವರಿಂದ ಸ್ವಯಂಭೂಮನು ಮತ್ತು ಶತರೂಪಾದೇವಿಯರು ಅಲ್ಲಿ ಅವರನ್ನು ಸೃಷ್ಟಿ ಮಾಡುತ್ತಾರೆ. ಅಲ್ಲಿ ಕ್ರಮವಾಗಿ 5 ಜನ ಮಕ್ಕಳಾಗ್ತಾರೆ. ಆ 4ನೇಯವನಾದಂತಹ ಯಾವ ಪ್ರಿಯವ್ರತ ಮಹಾರಾಜನಿದ್ದ ಆ ಪ್ರಿಯವ್ರತ ಮಹಾರಾಜ ತನಗೆ ಈ ಸಂಸಾರ ಬೇಡ, ನಾನು ಅರಣ್ಯಕ್ಕೆ ಹೋಗಿ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡುತ್ತೇನೆ ಅಂತ ಹೇಳಿದಾಗ ಆಗ ಮತ್ತೆ ಸ್ವಯಂಭೂಮನು ಬ್ರಹ್ಮದೇವರಿಗೆ ಈ ವಿಷಯವನ್ನು ಹೇಳಿದಾಗ ಆ ಸ್ವಯಂಭೂಮನು ತನ್ನ ಮಗನಾದಂತಹ ಪ್ರಿಯವ್ರತನಿಗಾಗಿ ಬ್ರಹ್ಮದೇವರ ಹತ್ತಿರ ಪ್ರಾರ್ಥನೆಯನ್ನು ಮಾಡುತ್ತಾನೆ. ಪ್ರಾರ್ಥನೆಯನ್ನು ಮಾಡಿದಾಗ ಬ್ರಹ್ಮದೇವರು ಉಪದೇಶವನ್ನು ಮಾಡುತ್ತಾರೆ.
ಉಪದೇಶವನ್ನು ಮಾಡಿದಾಗ ಆಗ ಬ್ರಹ್ಮದೇವರ ಮಾತಿನಂತೆ ಆ ಪ್ರಿಯವೃತ ಮಹಾರಾಜ ಬರ್ಹಿಷ್ಮತಿ ಎನ್ನುವಂತಹ ಶ್ರೇಷ್ಠವಾದಂತಹ ಕನ್ಯಾಮಣಿಯ ಜೊತೆಗೆ ಪ್ರಜಾಪತಿಯ ಮಗಳಾದ ಆ ಬರ್ಹಿಷ್ಮತಿಯ ಜೊತೆಗೆ ವಿವಾಹವನ್ನ ಮಾಡಿಕೊಡುತ್ತಾನೆ. ಮಾಡಿಕೊಂಡಾಗ ಅಲ್ಲಿ ಅವನಿಗೆ ಅಗ್ನಿತ್ರ, ಇಜ್ವಬಾಹು, ಮಹಾವೀರ, ಹಿರಣ್ಯರೇತ, ಘೃತಪುಷ್ಟ, ಸವನ, ಮೇಧಾತಿಥಿ, ಭೀತಿಹೋತ್ರ, ಕವಯ ಅಂತ ಹೇಳಿ 9 ಜನ ಮಕ್ಕಳಾಗ್ತಾರೆ. ಎಲ್ಲಿ ಈ ರೀತಿ 9 ಜನ ಮಕ್ಕಳಾಗ್ತಾರೆ? ಯಾರಿಗೆ? ಪ್ರಿಯವೃತ ಮಹಾರಾಜನಿಗೂ ಹಾಗೂ ಬರ್ಹಿಷ್ಮತಿಯಲ್ಲಿ. ನಂತರದಲ್ಲಿ ಆ ಪ್ರಿಯವೃತ ಮಹಾರಾಜ ತಾನು ಸೂರ್ಯನ ಸಮವಾದಂತಹ ತೇಜಸ್ಸನ್ನ ನನಗೂ ಬೇಕು, ಸೂರ್ಯ ಕೇವಲ ಒಂದು ಕಡೆಗೆ ಮಾತ್ರ ಬೆಳಕು ಇನ್ನೊಂದು ಕಡೆಗೆ ಕತ್ತಲು ಮಾಡೋದು ಬೇಡ, ಇಡೀ ಜಗತ್ತು ತುಂಬ ಯಾವತ್ತಿಗೂ ಬೆಳಕೇ ಇರಬೇಕು ಅಂತ ತಿಳಿದಂತಹ ಯಾವ ಆ ಪ್ರಿಯವ್ರತ ಮಹಾರಾಜ ತಾನು ಒಂದು ವಿಶೇಷವಾದಂತಹ ರಥವನ್ನ ತಯಾರು ಮಾಡಿಕೊಂಡ. ದೇವರ ಅನುಗ್ರಹದಿಂದ ಆ ರಥದಲ್ಲಿ ತಾನು ಕುಳಿತುಕೊಂಡು ಸೂರ್ಯನ ವೇಗಕ್ಕೆ ಮಿಗಿಲಾದ ರಥವನ್ನ ತಾನು ಓಡಿಸ್ತಾನೆ. ಆ ಮಹಾನುಭಾವ ರಥವನ್ನ ಓಡಿಸಿದರೆ ಇಡೀ ಜಗತ್ತಿನ ತುಂಬ ಸೂರ್ಯನಂತೆ ಪ್ರತಿರೂಪವಾದ ಇನ್ನೊಂದು ಸೂರ್ಯ ರಥದಲ್ಲಿ ಹೊರಟಿದ್ದಾನೋ ಏನೋ ಅನ್ನುವಷ್ಟು ಕಾಂತಿ ಆ ಮಹಾನುಭಾವನದ್ದು, ಪ್ರಿಯವ್ರತ ಮಹಾರಾಜರದ್ದು. ಹೀಗೆ ಆ ಪ್ರಿಯವ್ರತ ಮಹಾರಾಜ ಒಟ್ಟಾರೆ 21 ಬಾರಿ ಭೂಪ್ರದಕ್ಷಿಣೆಯನ್ನು ಹಾಕಿ ಸಪ್ತ ದ್ವೀಪಗಳು, ಸಪ್ತ ಸಾಗರಗಳನ್ನೆಲ್ಲವನ್ನ ಅಲ್ಲಿ ಮಾಡಿದ. ನಂತರದಲ್ಲಿ ಆ ಪ್ರಿಯವ್ರತನ ಮಗನ ಮೊದಲನೆಯ ಮಗ ಅಗ್ನಿದ್ರ. ಆ ಅಗ್ನಿದ್ರ ತಾನು ತಂದೆಯಂತೆ ಈ ಸಂಸಾರವೇ ಬೇಡ, ಸನ್ಯಾಸಕ್ಕಾಗಿ ಅಪೇಕ್ಷೆಯನ್ನು ಪಡಬೇಕು ಅಂತ ಹೊರಟ್ರೆ ಅಲ್ಲಿ ಮತ್ತೆ ಬ್ರಹ್ಮದೇವರು ಬರ್ತಾರೆ. ಬ್ರಹ್ಮದೇವರು ಬಂದು ಅವನಿಗೆ ಉಪದೇಶವನ್ನ ಮಾಡ್ತಾರೆ. ಉಪದೇಶವನ್ನ ಮಾಡಿದಾಗ ಆ ಅಗ್ನಿದ್ರನ ಸಂಸಾರದ ಏಳಿಗೆಗಾಗಿ ಬ್ರಹ್ಮದೇವರು ತಮ್ಮ ಲೋಕದಲ್ಲಿ ಇರುವ ಒಂದು ಅಪ್ಸರಾ ಸ್ತ್ರೀಯನ್ನ ಕೊಟ್ಟು ಕಲಿಸ್ತಾರೆ. ಅವರ ಹೆಸರೇ ಪೂರ್ವಚಿತ್ತಿ ಅಂತ ಹೇಳಿ ಆ ಪೂರ್ವಚಿತ್ತಿಯನ್ನ ಕಳೆದುಕೊಟ್ಟು ಈ ಅಗ್ನಿದ್ರ ಅನೇಕ ವರ್ಷಗಳ ಕಾಲ ಸಂಸಾರವನ್ನ ಮಾಡ್ತಾನೆ. ಅಲ್ಲಿ ಮತ್ತೆ 9 ಜನ ಮಕ್ಕಳನ್ನ ಪಡಿತಾನೆ. ನಾಭಿ, ಕಿಂಪುರುಷ, ಹರಿ, ವರ್ಷ, ಇಳಾವೃತ, ರಮ್ಯಕ, ಹಿರಣ್ಮಯ, ಕುರು, ಭದ್ರಾಶ್ವ, ಕೇತುಮಾಲ ಅಂತ ಹೇಳಿ 9 ಜನ ಮಕ್ಕಳನ್ನ ಪಡಿತಾನೆ. 9 ಜನ ಮಕ್ಕಳನ್ನ ಪಡೆದು ಅದರೊಳಗೆ ಹಿರಿಯವ ನಾಭಿರಾಜ, ಆ ನಾಭಿರಾಜ ಮೇರುದೇವಿಯನ್ನ ಕುರಿತು ವಿವಾಹ ಆಗ್ತಾನೆ. ಆ ನಾಭಿರಾಜ ಹಾಗೂ ಮೇರುದೇವಿಯಲ್ಲಿಯೇನೇ ಸ್ವಯಂ ಪರಮಾತ್ಮ ಯಜ್ಞ ನಾಮಕನಾಗಿ ಅರ್ಥಾತ್ ವೃಷಭ ನಾಮಕನಾಗಿ ಅವತಾರವನ್ನ ತಾಳ್ತಾನೆ. ವೃಷಭ ನಾಮಕನಾಗಿ ಅವತಾರವನ್ನ ತಾಳಿ ತಾನು ಶ್ರೇಷ್ಠವಾದ ರಾಜ್ಯವನ್ನ ಆಳ್ತಾನೆ. ಆ ಇಂದ್ರದೇವನ ಮಗಳಾದಂತಹ ಜಯಂತಿಯನ್ನ ವಿವಾಹ ಆಗ್ತಾನೆ ಈ ವೃಷಭ ನಾಮಕನಾದಂತಹ ಪರಮಾತ್ಮ. ಆ ವೃಷಭ ನಾಮಕ ಮತ್ತು ಜಯಂತಿಯಲ್ಲಿ ಒಟ್ಟಾರೆ 100 ಜನ ಮಕ್ಕಳು ಸಂತಾನ ಅಲ್ಲಿ ಆಗ್ತದೆ. ಅಲ್ಲಿ ಮೊಟ್ಟ ಮೊದಲನೆಯವ ಯಾವನ ಹೆಸರಿನಿಂದ ಇಡೀ ಭರತ ಖಂಡ ಇದು ಭಾರತ ವರ್ಷ ಅಂತಾಯಿತೋ ಅಂತಹ ಮಹಾನುಭಾವ ಭರತ ಚಕ್ರವರ್ತಿ ಆ ಪರಮಾತ್ಮನಲ್ಲಿ ಮೊದಲನೆಯವರಾಗಿ ಅವತಾರವನ್ನ ತಾಳಿದ. ನಂತರದಲ್ಲಿ ಕವಿ, ಹರಿ, ಅಂತರಿಕ್ಷ, ಪ್ರಬುದ್ಧ, ವಿಪ್ಪಲಾಯನ, ಆವಿರ್ಹೋತ್ರ, ಅಥ, ದುರ್ಮಿಳ, ಚಮಸ, ಕರಭಾಜನ ಅಂತ ಹೇಳಿ ಹೀಗೆ 9 ಜನ ಮಕ್ಕಳಾಗ್ತಾರೆ. ಉಳಿದ 81 ಜನ ಮಕ್ಕಳನ್ನು ಜಯಂತೇಯರು ಅಂತ ಸಾಮೂಹಿಕವಾಗಿ ಪರಮಾತ್ಮ ನಾಮಕರಣವನ್ನು ಮಾಡಿದರು. ನಾಮಕರಣವನ್ನು ಮಾಡಿದ ಮೇಲೆ ಪರಮಾತ್ಮ ಎಲ್ಲ ಮಕ್ಕಳಿಗೆ ಅವರವರ ಯೋಗ್ಯತೆಯಾದ ಸಂಸ್ಕಾರಗಳನ್ನು ಕೊಟ್ಟು ಅವರೆಲ್ಲರಿಗೂ ರಾಜ್ಯವನ್ನೂ ಕೊಟ್ಟು ತಾನು ಬ್ರಹ್ಮದೇವರ ಆಶ್ರಮವನ್ನು ಕುರಿತು ಹೊರಟ. ಪರಮಾತ್ಮ ಹೊರಟಾಗ ಆ ಬ್ರಹ್ಮದೇವರ ಆಶ್ರಮದಲ್ಲಿ ಒಂದು ದೊಡ್ಡದಾದ ಬ್ರಹ್ಮಸತ್ರ, ಜ್ಞಾನಸತ್ರ ನಡೆದಿತ್ತು. ಅಲ್ಲಿ ಪರಮಾತ್ಮ ಕೂತ ಮಕ್ಕಳನ್ನ ಮುಂದೆ ಮಾಡಿಕೊಂಡ, ಉಪದೇಶ ಮಾಡುವುದಕ್ಕೆ ಪ್ರಾರಂಭ ಮಾಡಿದ. ಉಪದೇಶವನ್ನ ಮಾಡುವುದಕ್ಕೆ ಪ್ರಾರಂಭವನ್ನ ಮಾಡಿ ಅನೇಕ ವಿಧವಾದಂತಹ ಉಪದೇಶಗಳನ್ನ ಆ ಪರಮಾತ್ಮ ಜಯಂತೇಯರನ್ನ ಕುರಿತು ಮಾಡ್ತಾ ಇದ್ದಾನೆ ಅನ್ನುವ ಕಥಾಭಾಗವನ್ನ ಕರ್ಮ, ಕರ್ಮ ಸಮರ್ಪಣೆ, ದೊಡ್ಡವರು ಅಂದರೆ ಯಾರು, ಸಾಧುಗಳು ಅಂದರೆ ಯಾರು, ಯಾವ ಯಾವ ರೀತಿಯಾದಂತಹ ಸ್ವಭಾವ ಅವರಲ್ಲಿ ಇರಬೇಕು ಇತ್ಯಾದಿಯಾಗಿ ಅನೇಕ ವಿಧವಾದ ವಿಚಾರಗಳನ್ನ ನಾವು
ಬೆಳಗಿನ ಜಾವದ ಚಿಂತನೆಯಲ್ಲಿ ನಾವು ಕೇಳಿದ್ದೇವೆ. ನಂತರದಲ್ಲಿ ಆ ಋಷಭನಾಮಕನಾದಂತಹ ಪರಮಾತ್ಮ ಎಲ್ಲ ಉಪದೇಶವನ್ನ ಮಾಡುವ ಸಂದರ್ಭದಲ್ಲಿ ಒಂದು ಪರಮಾದ್ಭುತವಾದ ತತ್ವೋಪದೇಶವನ್ನು ಇನ್ನೊಂದು ನಮಗೆ ತಿಳಿಸಿಕೊಡ್ತಾನೆ. ಹರೌ ಗುರೌ ಮಯಿ ಭಕ್ತ್ಯಾನುವೃತ್ಯ ವಿತೃಷ್ಣಯ ದ್ವಂದ್ವತಿ ದೀಕ್ಷಯ ಚ ಸರ್ವತ್ರ ಜಂತೋರ್ವ್ಯಸನಾವಗತ್ಯ ಜಿಜ್ಞಾಸಯ ತಪಸೇಹಾನಿವೃತ್ಯ. ವೃಷಭನಾಮಕನಾದ ಪರಮಾತ್ಮ ಆ ಜಯಂತಿಯರೆಲ್ಲರಿಗೂ ಹೇಳ್ತಾನೆ, ನೋಡಿ ಮಕ್ಕಳ, ಜೀವನದಲ್ಲಿ ನಾವು ಯಾವುದೋ ಒಂದು ವಸ್ತು ನಮಗೆ ಸಿಗುತ್ತದೆ ಅಂತಾದರೆ ಅದನ್ನು ಇದ್ದದ್ದನ್ನು ಇದ್ದ ಹಾಗೇನೆ ಸ್ವೀಕಾರ ಮಾಡುವುದಲ್ಲ. ಚಿಕಿತ್ಸಕ ಬುದ್ಧಿ ನಮ್ಮಲ್ಲಿ ಬರಬೇಕು, ಅರ್ಥಾತ್ ಜಿಜ್ಞಾಸೆ ಮಾಡುವ ಬುದ್ಧಿ ನಮ್ಮಲ್ಲಿ ಬರಬೇಕು. ಯಾರೋ ಬಂದು ಹೇಳಿದ, ಏನೋ ಹೇಳಿದ, ಅದನ್ನೆಲ್ಲವನ್ನ ನಾನು ಮಾಡಿ ನನ್ನ ಕರ್ಮಗಳು ಹಾಗಾಯ್ತು ಹೀಗಾಯ್ತು ಅನ್ನುವುದಕ್ಕಿಂತಲೂ ಕೂಡ ನಾನು ಮಾಡಿದ ಕರ್ಮದ ಫಲ ಏನು, ಕರ್ಮಗಳನ್ನ ಮಾಡುವಾಗ ನನಗೆ ಇರಬೇಕಾದ ಪ್ರಾಮಾಣಿಕವಾದ ತಿಳುವಳಿಕೆ ಎಂಥದ್ದು, ಯಾವ ಕರ್ಮ ಮಾಡಿದರೆ ಅದು ಸ್ವಾಭಾವಿಕವಾಗಿ ನಾವು ದೇವರನ್ನ ಪ್ರೀತಿಗೊಳಿಸಲಿಕ್ಕೆ ಸಾಧ್ಯವಿದೆ, ಯಾವ ಕರ್ಮಗಳನ್ನ ಮಾಡಿದರೆ ಆ ಕರ್ಮ ನನ್ನ ಪ್ರಾರಬ್ಧಕ್ಕೆ ಕಾರಣ ಆಗ್ತದೆ. ಯಾರೋ ಒಬ್ಬ ಹೇಳಿದ, ಏನೋ ಹೇಳಿದ ಅಂತ ಹೇಳಿ ಎಲ್ಲವನ್ನು ಕಣ್ಣು ಮುಚ್ಚಿ ಮಾಡುವುದಲ್ಲ. ಋಷಭನ ಮಾತು ನೋಡಿ, ಸರ್ವತ್ರ ಮದ್ಭಾವ ವಿಚಕ್ಷಣೇನ ಜ್ಞಾನೇನ ವಿಜ್ಞಾನ ವಿರಾಜಿತೇನ. ಪ್ರತಿಯೊಂದು ನೀವು ಮಾಡುವ ಕರ್ಮದಲ್ಲಿ ಜ್ಞಾನ ನಿಮಗೆ ಬರಬೇಕು. ಆ ಜ್ಞಾನ ಕೊಡುವವರು ಯಾರು? ಗುರುಗಳು. ಆ ಗುರುಗಳಲ್ಲಿ ನಮಗೆ ಪ್ರಾಮಾಣಿಕವಾದ ಭಕ್ತಿ ಬೇಕು ಅಂತ ಹೇಳ್ತಾರೆ. ನಾವು ಯಾದವಾರ್ಯರು ವ್ಯಾಸಗದ್ಯ ಅಂತ ಒಂದು ಇದೆ, ಹೇಗೆ ಪ್ರಾತಃ ಸಂಕಲ್ಪ ಗದ್ಯವೋ ಹಾಗೆ ಒಂದು ವ್ಯಾಸಗದ್ಯ ಅಂತ ಸರ್ವಶ್ರೇಷ್ಠವಾದ ಕೃತಿ. ಆ ಕೃತಿಯಲ್ಲಿ ಯಾದವಾರ್ಯರು ತಮ್ಮ ಗುರುಗಳನ್ನು ಹೇಳುವಾಗ ಹೇಳ್ತಾರೆ, ಗುರುಷು ಸ್ಥಿತ್ವ ತದ್ವಾರ ಜ್ಞಾನೋಪದೇಷ್ಟ್ರೇ ನಮಃ ಅಂತ. ಗುರುಗಳನ್ನು ನಾವು ನೋಡುವಾಗ ಗುರು ಅನ್ನುವುದೇನು ನಮ್ಮಂತೆ ಅವನಿಗೂ ಎರಡು ಕಣ್ಣಿದೆ, ಮೂಗಿದೆ, ಬಾಯಿದೆ, ತುಟಿ ಇದೆ, ದೇಹ ಇದೆ ಅಂತ ಹೇಳಿ ಅವನು ನಮ್ಮಂತೆಯೇ ಅಂತ ತಿಳಿದುಕೊಳ್ಳುವುದು ಸರ್ವಥಾ ಇಲ್ಲ. ಪರಮಾತ್ಮನ ನಿಯಮ ಇದೆ, ಅಕಸ್ಮಾತ್ತಾಗಿ ನೀನು ಮಾಡಿದ ಕರ್ಮದಲ್ಲಿ ಹೆಚ್ಚು ಕಮ್ಮಿಯಾಗಿ ನಾನು ನಿನ್ನ ಮೇಲೆ ಸಿಟ್ಟಿಗೆ ಬರ್ಬೋದು. ದೇವರು ಹೇಳ್ತಾನೆ, ನೀವು ಮಾಡುವ ಕರ್ಮದಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಮಾಡಿದಾಗ ನಾನು ಸಿಟ್ಟಿಗೆ ಬರಬಹುದು. ನಾನು ಸಿಟ್ಟಿಗೆ ಬಂದಾಗಲೂ ಕೂಡ ನನ್ನ ಸಿಟ್ಟನ್ನ ಕ್ಷಮೆ ಮಾಡುವಂತಹ ಯೋಗ್ಯತೆ ಗುರುಗಳಿಗಿದೆ. ಆದರೆ ಗುರುಗಳು ನಿನ್ನ ಮೇಲೆ ಸಿಟ್ಟಿಗೆ ಬಂದರು ಅಂತಾದರೆ, ಗುರುಗಳು ನಿನ್ನ ಮೇಲೆ ಅಸಮಾಧಾನ ಆಯಿತು ಅಂತಾದರೆ, ದೇವರು ಹೇಳಿದ ಎರಡೂ ಕೈ ಮೇಲೆ ಎತ್ತಿ ನನ್ನ ಕಡೆಯಿಂದ ಅವರ ಸಿಟ್ಟನ್ನ ಶಮನ ಮಾಡುವುದಕ್ಕೆ ಸಾಧ್ಯವಿಲ್ಲ. ಹರೌ ರುಷ್ಟ್ರೇ ಗುರುಸ್ತ್ರಾತ ಗುರೌ ರುಷ್ಟ್ರೇನ ಕಶ್ಚನ. ದೇವರು ಸಿಟ್ಟಿಗೆ ಬಂದ ಅಂತಾದರೆ ಆ ಸಿಟ್ಟಿನ ಶಾಂತತೆ ದೇವರಿಗೆ ಸಾಧ್ಯವಿಲ್ಲ. ಆದರೆ ಗುರುಗಳು ಸಿಟ್ಟಿಗೆ ಬಂದರು ಅಂತಾದರೆ ದೇವರು ಹೇಳಿಬಿಟ್ಟ, ನ ಕಶ್ಚನ, ನಾನು ಎಷ್ಟೇ ತಲೆ ಎತ್ತಿ ಬಂದರೂ ಆಗುವುದಿಲ್ಲ. ಹೇಳುವ ತಾತ್ಪರ್ಯ, ಗುರುವಿನ ಮಹತ್ವ ಅಷ್ಟು ಇದೆ. ಗುರುಗಳನ್ನು ನಾವು ಸ್ವೀಕಾರ ಮಾಡಿದಾಗ ಏನೋ ಯಕ್ಕಶ್ಚಿತ ಪುರುಷ ಅಂತ ಹೇಳೋದಲ್ಲ, ಅವರಲ್ಲಿ ತಪ್ಪು ಎಣಿಸೋದಲ್ಲ, ಏನೇ ಇದ್ದರೂ ನಾವು ಮಾಡುವ ಪ್ರಾಮಾಣಿಕವಾದ ಭಕ್ತಿ ನಮಗೆ ಅದು ಉಜ್ವಲವಾದ ಜ್ಞಾನಕ್ಕೆ ಕಾರಣವಾಗ್ತದೆ ಮಕ್ಕಳ. ಹಾಗಾಗಿ ಹರೌ ಗುರೌ ಮಯಿ ಭಕ್ತ್ಯಾನುವೃತ್ಯ, ಹರಿಗಳಲ್ಲಿ, ಪರಮಾತ್ಮರಲ್ಲಿ, ಗುರುಗಳಲ್ಲಿ ಮಾಡಿದ ಭಕ್ತಿ ಅದು ಪ್ರಾಮಾಣಿಕವಾದಂತಹ ಕರ್ಮಕ್ಕೆ ಪ್ರೇರಕ ಆಗತ್ತೆ. ಉದಾಹರಣೆಗೆ, ನನಗೆ ಒಳ್ಳೆ ಬುದ್ಧಿ ಇದೆ, ಒಳ್ಳೆ ಜ್ಞಾನ ಇದೆ, ನೋಡಿದಾಕ್ಷಣ ಪಟಪಟ ಅಂತ ಸಂಸ್ಕೃತ ಓದ್ತೇನೆ, ಕನ್ನಡ ಓದ್ತೇನೆ, ಹಾಗಾಗಿ ಇನ್ನೊಬ್ಬರ ಹತ್ರ 12 ವರ್ಷಗಳ ಕಾಲ ಇದ್ದು ಬಯಸ್ಕೊಂಡು ಉಗುಳಿಸ್ಕೊಂಡು ಮಾಡೋದಕ್ಕಿಂತಲೂ ನಾನೇ ಸುಮ್ಮನೆ ಯಾರೋ ಒಬ್ರು ಹೇಳ್ತಾರೆ ಅದನ್ನ ಕೇಳಿ ನಾನು ಪುಸ್ತಕ ನೋಡಿಕೊಂಡು ನಾನೇ ಓದಿಬಿಟ್ರೆ ಪಂಡಿತ ಅಂತ ಆಗಿಬಿಡ್ತೀನಲ್ಲ. ಕಲಿಯುಗದಲ್ಲಿ ಹಾಗಿದೆ ಸ್ವಭಾವ, ಒಂದೆರಡು ಅಕ್ಷರ ಬರ್ತದೆ ಅಂತ ಆಗಿಬಿಟ್ರೆ ಗುರುಗಳಿಗಿಂತಲೂ ನಾನೇ 10 ಕೈ ಮೇಲೆ ಅಂತ ಹೇಳಿ ಗುರುಗಳನ್ನ ಟೀಕೆ ಮಾಡುವ ಸ್ವಭಾವದವರಿದ್ದಾರೆ. ಇವತ್ತು ಸ್ವಯಂ ಪರಮಾತ್ಮ ಋಷಭ ಹೇಳ್ತಾನೆ, ಹರೌ ಗುರೌ ಮಯಿ ಭಕ್ತ್ಯಾನುವೃತ್ಯ ವಿತೃಷ್ಣಯ ದ್ವಂದ್ವತಿ ದೀಕ್ಷಯಾಚ.
ನೀವು ನನ್ನಲ್ಲಿ ಬಂದು ನನಗಾಗಿ ಕರ್ಮವನ್ನು ಮಾಡಬೇಕು ಅಂತಾದರೆ ಮೊದಲಿಗೆ ಶರಣಾಗಬೇಕು ಗುರುಗಳಿಗೆ. ಆ ಗುರುಗಳಲ್ಲಿ ಜ್ಞಾನವನ್ನು ಪಡೆದುಕೊಂಡು ನಂತರದಲ್ಲಿ ನೀವು ನನ್ನನ್ನ ಬಂದು ಪೂಜೆ ಮಾಡಿ, ನಿಮ್ಮ ಪೂಜೆಯನ್ನ ಆಗ ನಾನು ಸ್ವೀಕಾರ ಮಾಡ್ತೇನೆ. ಹೀಗೆ ಜಯಂತೆಯರಿಗೆ ಉಪದೇಶವನ್ನ ಮಾಡ್ತಾನೆ. ಲೋಕ ಸ್ವಯಂ ಶ್ರೇಯಸಿ ನಷ್ಟ ದೃಷ್ಟಿ ಯೋರ್ಥಾನ್ ಸಮೀಹೇತ ನಿಕಾಮ ಕಾಮ ಅನ್ಯೋನ್ಯ ವೈರಂ ಸುಖ ಲೇಷ ಹೇತೋ ಅನಂತ ದುಃಖಂಚನ ವೇದ ಮೂಢ. ಪ್ರಾಯಶಃ ವೃಷಭ ನಾಮಕ ಪರಮಾತ್ಮ ಇದೆಲ್ಲ ಇವತ್ತಿನ ಪರಿಸ್ಥಿತಿ ಅವನಿಗೆ ಅಂದೇ ಗೊತ್ತಿತ್ತು ಕಾಣುತ್ತೆ. ವೃಷಭ ಹೇಳ್ತಾನೆ, ಹೇಗಿದೆ ಗೊತ್ತೇನು ಈ ಸಮಾಜ? ಲೋಕ ಸ್ವಯಂ ಶ್ರೇಯಸಿ ನಷ್ಟ ದೃಷ್ಟಿ. ಲೋಕದಲ್ಲಿ ಜನರು ಹೀಗಿದ್ದಾರಲ್ಲ, ಏನೇ ಸುಖ ಬರಲಿ, ಏನೇ ಕಷ್ಟ ಬರಲಿ, ಏನೇ ಜ್ಞಾನ ಬರಲಿ, ಇದೆಲ್ಲ ನಾನು ಮಾಡ್ತೀನಿ. ಏನೇ ಆದರೂ ಕೂಡ ನನ್ನಿಂದ ಆಯ್ತು ಅಂತ ನಾವು ಬೆಳಿಗ್ಗೆ ಎಲ್ಲ ಕೇಳಿದೆವು. ಹಾಗೆ ಲೋಕದಲ್ಲಿ ಸ್ವಯಂ ಪಾಂಡಿತ್ಯದ ಜನ ಎಲ್ಲಲ್ಲಿವರೆಗೂ ಇರ್ತಾರೋ ಅಲ್ಲಿಯವರೆಗೆ ಈ ತರನಾದ ಹಾಹಾಕಾರ ಇದ್ದೇ ಇರುತ್ತೆ. ಗುರುಗಳು ಹೇಳಿದ, ಹಿರಿಯರು ಹೇಳಿದ ಮಾತಿಗೆ ನಮಗೆ ಎಲ್ಲಿಯವರೆಗೂ ಅಭಿಮಾನ ಬರುವುದಿಲ್ಲ, ತಿಳುವಳಿಕೆ ಬರುವುದಿಲ್ಲ, ಅಲ್ಲಿಯವರೆಗೂ ಕೂಡ ನಮ್ಮ ಹಣೆ ಭಾರ ಇದೇ ರೀತಿಯಾಗಿ ಅನುಭವಿಸಬೇಕು ನಾವು. ಕೊನೆಗೆ ಎಲ್ಲಿಗೆ ಅದು ಪರ್ಯವಸಾನವಾಗುತ್ತೆ? ಅನ್ಯೋನ್ಯ ವೈರಂ ಸುಖ ಲೇಷ ಹೇತೋ ಅನಂತ ದುಃಖಂಚನ ವೇದ ಮೂಢ. ಕೊನೆಗೆ ತಮ್ಮ ಹಣೆ ಭಾರಕ್ಕೆ ತಾವು ಮಾಡಿದ ಕರ್ಮಗಳಿಗೆ ತಾವೇ ಬೆಲೆಯನ್ನು ಕಟ್ತಾ ಪರಸ್ಪರವಾಗಿ ತಮ್ಮ ತಮ್ಮಲ್ಲಿಯೇ ಜಗಳವನ್ನು ಆಡ್ತಾ ಕೊನೆಗೆ ಎಲ್ಲವನ್ನು ನಷ್ಟ ಮಾಡಿಕೊಂಡು ಹುಚ್ಚರಂತೆ ತಿರುಗುತ್ತಾರೆ. ಅದಕ್ಕಾಗಿ ವೃಷಭ ನಾಮಕ ಪರಮಾತ್ಮ ಹೇಳ್ತಾನೆ, ನೀವು ಮಾಡುವ ಕರ್ಮದಲ್ಲಿ ಗುರುಗಳ ಪರಮಾತ್ಮನ ಜ್ಞಾನದ ವಿಶೇಷವಾದಂತಹ ಅಪೇಕ್ಷೆಯನ್ನು ನೀವು ತಿಳಿದುಕೊಳ್ಳಬೇಕು ಅಂತ ವೃಷಭ ನಾಮಕ ಪರಮಾತ್ಮ ಉಪದೇಶವನ್ನು ಮಾಡಿದ. ಬಹಳ ಅದ್ಭುತವಾದ 27 ಶ್ಲೋಕಗಳ ಗದ್ಯ ಪದ್ಯ ರೂಪವಾದ ವೃಷಭ ನಾಮಕನ ಆ ಉಪದೇಶವಿದೆ. ಸಮಯದ ಅಭಾವವಿದೆ, ಆದ್ದರಿಂದಾಗಿ ಎಷ್ಟು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವೋ ಅಷ್ಟನ್ನು ತಿಳಿದುಕೊಂಡು ನಾವು ಮತ್ತೆ ಮುಂದೆ ಹೋಗೋಣ. ಇನ್ನು ಇದರ ನಂತರದಲ್ಲಿ ವೃಷಭ ನಾಮಕ ಪರಮಾತ್ಮ ತನ್ನ ಮಕ್ಕಳಿಗೆ ಇನ್ನೊಂದು ಮಹತ್ತರವಾದ ತತ್ವೋಪದೇಶವನ್ನು ಒಂದು ಉಪದೇಶ ಮಾಡ್ತಾನೆ. ಏನದು ಅಂದರೆ ತಾರತಮ್ಯ. ಪ್ರತಿಯೊಬ್ಬ ಜೀವರಾಶಿಗಳಲ್ಲಿಯೂ ಕೂಡ ಪರಮಾತ್ಮ ತಾನು ತಾನು ಏನು ಸೃಷ್ಟಿಯನ್ನು ಮಾಡಿದ್ದಾನೆ, ಸೃಷ್ಟಿ ಮಾಡಿದ ಎಲ್ಲ ಜೀವರಾಶಿಗಳಿಗೆ ಅವರವರ ಯೋಗ್ಯತಾನುಸಾರವಾಗಿ ತಾರತಮ್ಯದ ಬುದ್ಧಿ ಬರಬೇಕು. ತಾರತಮ್ಯದ ಬುದ್ಧಿ ನಮಗೆ ಎಲ್ಲಿಯವರೆಗೂ ಪಕ್ವವಾಗಿ ಬರುವುದಿಲ್ಲ, ಅಲ್ಲಿಯವರೆಗೂ ನಮ್ಮ ಕರ್ಮಗಳಿಗೆ ಫಲ ಅನ್ನುವುದು ಇದೆ. ಉದಾಹರಣೆಗೆ ದೇವರ ಪೂಜೆಯನ್ನು ಮಾಡ್ತಾ ಇರುತ್ತೇವೆ, ದೇವರ ಪೂಜೆಯನ್ನು ಮಾಡುವಾಗ ಲಕ್ಷ್ಮಿಯ ಆ ಶಂಖದಿಂದ ಅಭಿಷೇಕ ದೇವರಿಗೆ ಮಾತ್ರ ಮಾಡಬೇಕು. ಏನ್ ಚಂದ ಕಾಣಿಸ್ತದೆ ಅಂತ ಹೇಳಿ ಅದನ್ನು ಮುಖ್ಯಪ್ರಾಣ ದೇವರಿಗೆ ಮಾಡಿದರೆ ಸರಿ ಹೋಗ್ತದ? ಸರಿ ಹೋಗುವುದಿಲ್ಲ. ಪರಮಾತ್ಮನಿಗಿಂತಲೂ ಅಲ್ಪಲಾದವಳು ಲಕ್ಷ್ಮಿ, ಲಕ್ಷ್ಮಿಗಿಂತಲೂ ಕೋಟಿ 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 ಅನಂತ ಪಟ್ಟು ಅಲ್ಪರಾದವರು ಮುಖ್ಯಪ್ರಾಣ ದೇವರು, ಆ ಮುಖ್ಯಪ್ರಾಣ ದೇವರಿಗಿಂತಲೂ ಅನಂತ ಪಟ್ಟು ಅಲ್ಪಲಾದವಳು ಭಾರತೀ ದೇವಿ, ಸರಸ್ವತೀ ದೇವಿ, ಗರುಡ, ಶೇಷ ಅಂತ ಏನು ನಮ್ಮ ಶ್ರೀಮದಾಚಾರ್ಯರು ತಾರತಮ್ಯವನ್ನು ತಿಳಿಸಿಕೊಟ್ಟಿದ್ದಾರೆ. ಈ ತಾರತಮ್ಯದ ಬುದ್ಧಿಯನ್ನು ನಮ್ಮಲ್ಲಿ ಪ್ರಾಮಾಣಿಕವಾಗಿ ಇರಬೇಕು. ಎಲ್ಲಿಯವರೆಗೆ ನಮಗೆ ತಾರತಮ್ಯದ ಬುದ್ಧಿ ಬರುವುದಿಲ್ಲ, ಎಲ್ಲಿಯವರೆಗೆ ನಮಗೆ ವಿವಿಕ್ತ ದೃಷ್ಟಿ ಅಂತ ಹೇಳ್ತದೆ ಭಾಗವತ. ದೇವರಿಗೂ ನಮಗೂ ಈಶ ದಾಸ್ಯತ್ವದ ಭಾವನೆ ಬರುವುದಿಲ್ಲ, ಅಲ್ಲಿಯವರೆಗೂ ಕೂಡ ನೀವು ಮಾಡಿದ ಎಲ್ಲ ಕರ್ಮವೂ ಕೂಡ ಅದು ವ್ಯರ್ಥ. ನೀನು ಮಾಡಿಸಿಕೊಳ್ಳುವವ ನೀನು ಈಶ, ನಾನು ಮಾಡುವವ ನಾನು ದಾಸ. ಇದಕ್ಕೆ ಭೇದ ದೃಷ್ಟಿ ಅಂತ ಕರೀತಾರೆ. ಭೇದ ದೃಷ್ಟಿ ಅಂದರೆ ಒಟ್ಟಾರೆ ನಮ್ಮ ಈ ಸಮಾಜದಲ್ಲಿ, ಒಟ್ಟಾರೆ ನಮ್ಮ ಈ ಒಂದು ಶಾಸ್ತ್ರದ ಚಿಂತನೆಯಲ್ಲಿ 21 ಕುಮತಗಳಿವೆ. ಏಕವಿಂಶತಿ ಕುಭಾಷ್ಯದೂಷಕ, 21 ಕುಮತಗಳು. ಇವುಗಳೆಲ್ಲವನ್ನ ನಾಶ ಮಾಡಿ ಹಾಕುವುದಕ್ಕಾಗಿ ಬಂದ ಸಿದ್ಧಾಂತವೇ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ದ್ವೈತ ಸಿದ್ಧಾಂತ. ದ್ವೈತ ಅಂದ್ರೆ ಏನರ್ಥ ಹೇಳಿ? ಎರಡು ಅಂತ ಅರ್ಥ. ದ್ವೈತ ಅಂದರೆ ಎರಡು, ಅದ್ವೈತ ಅಂದರೆ ಒಂದು. ಎರಡು ಏನ್? ಎರಡು ಅಂದ್ರೆ ಜೀವ ಬ್ರಹ್ಮ ಎನ್ನುವ ಏನು ಎರಡು ವಸ್ತುಗಳಿವೆ, ಇವು ಎರಡರಲ್ಲಿಯೂ ಕೂಡ ಭೇದ ದೃಷ್ಟಿಯನ್ನು ತಿಳಿದುಕೋ ಮೊದಲಿಗೆ. ಅಭೇದ ದೃಷ್ಟಿ ಅಂತಾರಲ್ಲರಿ ಲೋಕದಲ್ಲಿ,
ಆಚಾರ್ಯರು ಹೇಳ್ತಾರೆ, ಯಾವಪ್ಪ ಕಲ್ಪನೆ ಮಾಡ್ತೀರಿ ನೀವು, ನೀನು ಪರಮಾತ್ಮ ಒಬ್ಬನೇ ಅಂತಾಗಿಬಿಟ್ರೆ ಹನ್ನೆರಡರವರೆಗೆ ನನಗೆ ಉಪವಾಸದಿಂದ ಇರ್ತೇನೆ ನಾನು, ಆಮೇಲೆ ನೈವೇದ್ಯ ಮಾಡಿದ ಮೇಲೆ ಊಟ ಮಾಡ್ತೇನೆ ಅಂದ್ರೆ ಏನರ್ಥ ಆಯ್ತು? ಈಗ ನನಗೆ ಎಲ್ಲಿವರೆಗೆ ಹಸಿವೆ ಆಗುದಿಲ್ಲ ಅಲ್ಲಿವರೆಗೆ ಪರಮಾತ್ಮನಿಗೂ ಹಸಿವೆ ಆಗುದಿಲ್ವಾ? ಎಲ್ಲೋ ರಸ್ತೆಯಲ್ಲಿ ಹೊರಟೆ, ಕಾಲು ತಟ್ಟಿ ಬಿದ್ದೆ, ಮೊಣಕಾಲು ಹೊಡ್ಕೊಂಡೆ, ಮೊಣಕಾಲು ಹೊಡ್ಕೊಂಡಾಗ ನನಗೆ ಬೇನೆ ಆಯ್ತು, ನನಗೆ ಬೇನೆ ಆಗಿದೆ ಅಂದ್ರೆ ದೇವರಿಗೂ ಬೇನೆ ಆಗಲಿ ಅಂದ್ರೆ? ಏ ಇಲ್ರಿ, ಅದ್ವೈತ, ನಾನು ಪರಮಾತ್ಮ ಒಂದೇ, ನನಗಾಗುವ ಎಲ್ಲಾ ಭಾವನೆಯೂ ಅಲ್ಲಾಗಬೇಕು. ಅದರಂತೆ ದೇವರು ಈ ಜಗತ್ತನ್ನು ಸೃಷ್ಟಿ ಮಾಡಿದ. ದೇವರು ಜಗತ್ತು ಸೃಷ್ಟಿ ಮಾಡಿದ ಅಂದ್ರೆ ನನ್ನಿಂದಲೂ ಸೃಷ್ಟಿ ಆಗಲಿ ಅಂತ ಹೇಳಿದ್ರೆ ನಡೀತದ? ದೇವರು ಈ ಬ್ರಹ್ಮಾಂಡವನ್ನು ಹೊಟ್ಟೆಯೊಳಗೆ ಇಟ್ಕೊಂಡಿದ್ದ, ನನಗಿಟ್ಕೊಳ್ಳಿಕ್ಕೆ ಸಾಧ್ಯವಾ? ಹೀಗೆ ಅನೇಕ ವಿಚಾರಗಳು ನಮ್ಮಲ್ಲಿ ಪರಮಾತ್ಮನಲ್ಲಿ ಹೇಳುವುದು, ಸಾಮ್ಯ ಹೇಳುವುದು, ಇದು ಸರಿಯಾ? ಸರ್ವಥಾ ಇಲ್ಲ ಅಂತಾರೆ ವಿಷ್ಣವ ದೇವರು. ಸರ್ವಾಣಿ ಮಧ್ಯಷ್ಠತಯಾ ಭವದ್ಭಿಹಿ ಶರಾಣಿ ಭೂತಾನಿ ಸುತಾ ದ್ರವಾಣಿ ಸಂಭಾವಿ ಹವ್ಯಾನಿ ಪದೇ ಪದೇವೋ ವಿವಿಕ್ತ ದೃಷ್ಟಿಸ್ತದುತಾರ್ಹ ನಮ್ಮೇ. ಜೀವರಾಶಿಗಳಲ್ಲಿ, ಪಶು ಪಕ್ಷಿಗಳಲ್ಲಿ, ಕ್ರಿಮಿಗಳಲ್ಲಿ ನಮಗೆ ಬೇಕಾದಂತಹ ಮೊದಲನೆಯ ದೃಷ್ಟಿ ಅದು ಭೇದ ದೃಷ್ಟಿ. ಇದೇ ಸಿದ್ಧಾಂತವನ್ನೇ ನಮ್ಮ ಆಚಾರ್ಯರು ಹೇಳಿದ್ದು. ವಿವಿಕ್ತ ದೃಷ್ಟಿ, ನಾವು ನೋಡುವ, ನಾವು ಉಪಾಸನೆ ಮಾಡುವ, ನಮ್ಮ ಅನುಸಂಧಾನಕ್ಕೆ ಇಟ್ಟುಕೊಳ್ಳುವ ಯಾವೆಲ್ಲ ಪದಾರ್ಥಗಳಿವೆ ಆ ಎಲ್ಲಾ ಪದಾರ್ಥಗಳಲ್ಲಿ ನಮಗೆ ಬರಬೇಕಾದ ಮೊದಲನೇ ಜ್ಞಾನ ಅದು ವಿವಿಕ್ತ ದೃಷ್ಟಿ. ಹೀಗೆ ಎಲ್ಲ ಉಪದೇಶವನ್ನು ಜಯಂತೆಯರಿಗೆ ಮಾಡಿದ. ಜಯಂತೆಯರಿಗೆ ಮಾಡಿದರೆ ಇಷ್ಟೊತ್ತನಕ ಇವರು ನಮ್ಮಪ್ಪ ನನಗೆ ಉಪದೇಶ ಮಾಡ್ಲಿಕ್ಕಿದ್ದಾನೆ ಅಂತ ತಿಳಿದುಕೊಂಡ ಆ ಎಲ್ಲ ಮಕ್ಕಳು ಆ ಪರಮಾತ್ಮನ ಎರಡೂ ಕಾಲಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳ್ತಾರೆ, ನೀ ನಮ್ಮಪ್ಪಲ್ಲ ಸ್ವಾಮಿ, ನೀ ಸ್ವಯಂ ಪರಮಾತ್ಮ, ಸರ್ವೋತ್ತಮ, ಸರ್ವಜ್ಞ, ನಿನ್ನ ಮುಖ ಕಮಲದಿಂದ ಉಪದೇಶವನ್ನು ಪಡೆದಿದ್ದೇವೆ ಅಂದ ಮೇಲೆ ನಾವೇ ಧನ್ಯರು ಅಂತ ಆ ವೃಷಭ ನಾಮಕನಾದ ಪರಮಾತ್ಮನ ಸ್ತೋತ್ರವನ್ನ ಮಾಡ್ತಾರೆ. ಹೀಗೆ ಬ್ರಹ್ಮಾವೃತದಲ್ಲಿ ಆ ಜ್ಞಾನಸತ್ರದ ಎಲ್ಲ ಉಪದೇಶವನ್ನ ಮಾಡಿದ ಮೇಲೆ ವೃಷಭ ದೇವರು ತಾವು ಎಲ್ಲ ವಿಧವಾದ ಸಂಸಾರ ತ್ಯಾಗವನ್ನ ಮಾಡಿಬಿಟ್ಟು, ಸಂಸಾರ ತ್ಯಾಗವನ್ನ ಮಾಡಿ ಸನ್ಯಾಸಾಶ್ರಮವನ್ನ ಸ್ವೀಕಾರ ಮಾಡಬೇಕು ಅಂತ ಹೊರಡುತ್ತಾರೆ. ಇಲ್ಲಿ ಒಂದೆರಡು ಮಾತುಗಳನ್ನ ಸನ್ಯಾಸಾಶ್ರಮಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನ ವೃಷಭದೇವರು ನಮಗೆ ತೋರಿಸಿಕೊಡ್ತಾರೆ. ಸನ್ಯಾಸಾಶ್ರಮ ಮೊದಲಿಗೆ ಶಬ್ದಾರ್ಥ ತಿಳಿದುಕೊಳ್ಳೋಣ. ಸನ್ಯಾಸ ಅಂದ್ರೆ ಏನರ್ಥ? ನ್ಯಾಸ ಅಂದರೆ ನಿಗ್ರಹ, ಸಂನ್ಯಾಸ ಅಂದರೆ ಚಂದಾಗಿ ನಮ್ಮ ಇಂದ್ರಿಯಗಳನ್ನ ನಿಗ್ರಹ ಮಾಡಿಕೊಳ್ಳೋದೇ ಸನ್ಯಾಸ. ನಮಗೆಲ್ಲ ತಲೆಯಲ್ಲಿ ಏನಿದೆ, ಯಾರು ಕಾವಿ ಬಟ್ಟಿ ಉಟ್ಕೊಳ್ಳುತ್ತಾರೋ ಅವರೆಲ್ಲರೂ ಸನ್ಯಾಸಿಗಳು ಅಂತ ನಾವು ತಿಳ್ಕೊಂಡಿದ್ದೇವೆ. ಸರ್ವಥಾ ಇಲ್ಲ. ಯಾರಿಗೆ ಇಂದ್ರಿಯ ನಿಗ್ರಹಗಳು ಸ್ಪಷ್ಟವಾಗಿ ಮಾಡುವುದಕ್ಕೆ ಸಾಧ್ಯವಿದೆಯೋ, ಎಷ್ಟ ಭೋಗದ ಪ್ರಸಂಗ ಬರಲಿ ಎಂದಿಗೂ ಇಂದ್ರಿಯಗಳು ವಿಚಲಿತ ಆಗುವುದಿಲ್ಲವೋ ಅವರೇ ನಿಜವಾದ ಅರ್ಥದಲ್ಲಿ ಸನ್ಯಾಸಿಗಳು ಅಂತ ಹೇಳಿ. ಆ ಸನ್ಯಾಸಿಯಲ್ಲಿ ಒಟ್ಟಾರೆ ನಾಲ್ಕು ಪ್ರಭೇದವನ್ನ ಮುಖ್ಯವಾಗಿ ಮಾಡ್ತಾರೆ. ಬಹುದಕ, ಕುಟೀಚಕ, ಹಂಸ, ಪರಮಹಂಸ ಅಂತ ನಾಲ್ಕು ವಿಭಾಗಗಳು ಸನ್ಯಾಸದಲ್ಲಿ. ಬಹುದಕ, ಕುಟೀಚಕ, ಹಂಸ, ಪರಮಹಂಸ ಅಂತ ಹೇಳಿ ನಾಲ್ಕು ವಿಧವಾದ ಸನ್ಯಾಸಾಶ್ರಮದ ವಿಭಾಗ. ಇವತ್ತು ನಾವು ನೋಡುವಂತಹ ನಮ್ಮ ಸ್ವಾಮಿಗಳು ಮಹಾನುಭಾವರು ಇವರೆಲ್ಲ ಪರಮಹಂಸ ಪರಿವ್ರಾಜಕಾಚಾರ್ಯರಿವರು. ಸನ್ಯಾಸಿಗಳಲ್ಲಿ ಬಹುದಕ, ಕುಟೀರಕ ಅನ್ನುವ ಕಡೆಗೆ ಕೆಲವು ಸನ್ಯಾಸಿಗಳು ಬಟ್ಟೆಯನ್ನ, ಅರ್ಥಾತ್ ಬಹುದಕ ಅಂತ ಇಟ್ಟುಕೊಂಡಾಗ ಬಿಳಿ ಬಟ್ಟೆ ಧರಿಸಿಕೊಂಡು ಯಜ್ಞೋಪವೀತವನ್ನ ಹಾಕಿಕೊಂಡು ಸಂಸಾರದಲ್ಲಿ ಇದ್ದು ಇಲ್ಲದ ಹಾಗೆ ಇರುವಂತವರಿಗೆ ಬಹುದಕ ಅಂತ ಕರೀತಾರೆ. ಇನ್ನು ಕೆಲವರು ಶಿಖಾ ಬಿಟ್ಟಿರ್ತಾರೆ, ಯಜ್ಞೋಪವೀತ ಹಾಕೊಂಡಿರ್ತಾರೆ, ಕೈಯಲ್ಲಿ ದಂಡ ಇರುತ್ತೆ. ನಿಮ್ಗೆ ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ಜಿ ಎಸ್ ಸ್ವಾಮಿಗಳು ಇರ್ತಾರಲ್ಲ, ಜಿ ಎಸ್ ಸ್ವಾಮಿಗಳು ಅವರೆಲ್ಲ ಆ ಲೆಕ್ಕಕ್ಕೆ ಬರ್ತಾರೆ. ಇನ್ನ ಹಂಸ ಅಂತಂದ್ರೆ ಜನಿವಾರ ಇರುವುದಿಲ್ಲ, ಸತ್ಯದಂಡ ಕೈಯಲ್ಲಿ ಇರುತ್ತೆ, ಶಿಖೆ ಇರುತ್ತೆ, ಅವರು ಹಂಸ ಎನ್ನುವ ಸನ್ಯಾಸಾಶ್ರಮಕ್ಕೆ ಬರ್ತಾರೆ. ಇನ್ನು ಪರಮಹಂಸ ಪರಿವ್ರಾಜಕಾಚಾರ್ಯರು ಅಂದರೆ ಸರ್ವಸಂಗ ಪರಿತ್ಯಾಗವನ್ನ ಮಾಡಿ ಬ್ರಹ್ಮಚರ್ಯದಲ್ಲಿಯೇ ಉತ್ತಮವಾದ ಶ್ರೇಷ್ಠವಾದ ಆಶ್ರಮವನ್ನು ತೆಗೆದುಕೊಂಡು ಎಲ್ಲವನ್ನೂ ಬಿಟ್ಟು ಕೇವಲ ಕೇವಲ ಪರಮಾತ್ಮನ ಪಾದಾರವಿಂದಗಳಲ್ಲಿ ರಥರಾಗಿ ಯಾರು ಇರ್ತಾರೋ ಅವರೇ ಪರಮಹಂಸ ಪರಿವ್ರಾಜಕಾಚಾರ್ಯರು. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಮೈ ಮೇಲೆ ಬಟ್ಟೆ ಹಾಕ್ಕೊಳ್ಬಾರದು ಅವರು, ಕೇವಲ ಕೌಪೀನವನ್ನಷ್ಟೇ ಧರಿಸಿಕೊಂಡು ತಮ್ಮ ಜೀವನವನ್ನ ನಡೆಸಬೇಕು. ಅದು ಕಾಲಕ್ಕೆ ತಕ್ಕಂತೆ ಯುಗಾನುಸಾರವಾಗಿ
ಅದಕ್ಕೆ ನಾವು ಲೆಕ್ಕವನ್ನು ಇಟ್ಟುಕೊಂಡು ಆ ಪರಮಹಂಸ ಪರಿವ್ರಾಜಕಾಚಾರ್ಯರು ಅಂತನ್ನುವ ಅರ್ಥದಲ್ಲಿ ನಾವು ವಿಭಾಗವನ್ನ ಇಲ್ಲಿ ಮಾಡಬೇಕು. ಸನ್ಯಾಸಿಯಾದವ ಎಂದಿಗೂ ಮೈತುಂಬ ಬಟ್ಟೆ ಹಾಕಿಕೊಳ್ಳಕ್ಕೆ ವಿಹಿತ ಇಲ್ಲ. ಸನ್ಯಾಸಿಯಾದವ ಎಂದಿಗೂ ಕೂಡ ದಂಡ ಬಿಟ್ಟು ಇರೋ ಹಾಗಿಲ್ಲ. ಹೀಗೆ ಅನೇಕ ವಿಚಾರಗಳು ನಮಗೆ ಸನ್ಯಾಸಾಶ್ರಮದಲ್ಲಿ ತಿಳಿಸಿಕೊಡ್ತಾರೆ. ಆದರೂ ಕೂಡ ಇವತ್ತು ಸ್ವಲ್ಪ ಕಾಲದ ವ್ಯತ್ಯಯದಿಂದ ಅಲ್ಲಲ್ಲಿ ಅಲ್ಲಲ್ಲಿ ಆಶ್ರಮದಲ್ಲಿ ಸಂಕೋಚಗಳಾಗಿವೆ, ವಿಧಿಗಳಲ್ಲಿ ಸಂಕೋಚ ಆಗಿವೆ, ಆದರೆ ಅದರ ನಡತೆಯಲ್ಲಿ ಮಾತ್ರ ಸಂಕೋಚವಿಲ್ಲ. ಹೀಗೆ ವೃಷಭ ನಾಮಕ ಪರಮಾತ್ಮ ತಾನು ಈ ಸನ್ಯಾಸಾಶ್ರಮದ ವಿವರಣೆಯನ್ನು ಕೊಟ್ಟು ಕೊನೆಗೆ ಎಲ್ಲವನ್ನು ಬಿಟ್ಟು ಕೊನೆಗೆ ಕೈಮೇಲೆ ಮಾಡಿ ಹೇಳುತ್ತಾನೆ, ಅಹಂ ವೃಕ್ಷಸ್ಯ ರೇರಿವ, ನಾನು ಗಿಡ ಇದ್ದಂತೆ ನಾನು ಹೊರಡುತ್ತೇನೆ. ಯಾಕೆ ಈ ಮಾತು ಬಂತು? ಗಿಡ ಇದ್ದಂತೆ ಅಂತ ಯಾಕೆ ಹೇಳಬೇಕಾಗಿತ್ತು? ಗಿಡ ನಿರ್ವಸ್ತ್ರವಾದ ಗಿಡ, ಜೀವ ಇದೆ ಅದಕ್ಕೆ, ಗಿಡಕ್ಕೆ ಮರಕ್ಕೆ ಜೀವ ಇದೆ, ನಿರ್ವಸ್ತ್ರವಾಗಿ ನಿಂತಿರುತ್ತೆ. ಮಳೆ ಬಂದರೂ ನನಗೆ ಬಹಳ ಮಳೆಯಾಗಿದೆ, ಚಳಿ ಆಗ್ತಾ ಇದೆ, ಕೊಡೆ ಹಿಡಿ ಅಂತ ಯಾರಿಗೆ ಹೇಳ್ತದ ಅದು? ಬಹಳ ಬೇಸಿಗೆ ಬಂದಿದೆ, ನನಗೆ ಒಂದು ಸ್ವಲ್ಪ ತಂಪಾಗಿ ಇರಬೇಕು ಅಂತ ಹೇಳ್ತದ? ಇಲ್ಲ. ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಆನಂದ ಆಗಲಿ, ದುಃಖ ಆಗಲಿ, ಹಾಗೆ ಏಕಪ್ರಕಾರವಾಗಿ ಇನ್ನೊಬ್ಬರ ಉಪಕಾರಕ್ಕಾಗಿಯೇ ಇದೆಯೋ ಹಾಗೆ ಇರಬೇಕಂತೆ ಮನುಷ್ಯ. ಯಾರೋ ರಾಜ ಗಿಡ ನೆಟ್ಟಿದ್ದ, ಆ ಗಿಡ ದೊಡ್ಡದಾಯಿತು, ದೊಡ್ಡದಾಗಿ ಹಣ್ಣು ಬರುವಷ್ಟೊತ್ತಿಗೆ ರಾಜಗಿಲ್ಲ, ಸತ್ತು ಹೋಗಿದ್ದಾರೆ. ರಾಜನೂ ಇಲ್ಲ, ರಾಜನ ಮಕ್ಕಳು ಇಲ್ಲ, ರಾಜ್ಯವೂ ಇಲ್ಲ. ಅದು ಆ ದಾರಿಯ ಮಧ್ಯದಲ್ಲಿ ಇತ್ತು. ಅಲ್ಲಿ ಯಾರೋ ಒಬ್ಬ ದಾರಿಯಲ್ಲಿ ಹೋಗುವ ಬಂದ, ಅಲ್ಲಿ ಅರವಟ್ಟಿಗೆ, ನೀರಿನ ಅರವಟ್ಟಿಗೆ ಇಟ್ಟಿದ್ರು, ನೀರು ಕುಡಿದ, ಆ ಗಿಡದ ಹಣ್ಣನ್ನು ತಿಂದ, ಆನಂದ ಪಟ್ಟ. ನೆಟ್ಟಿದವ ಯಾರೋ, ಆನಂದ ಪಟ್ಟವನು ಯಾರೋ. ಆ ಅರ್ಥದಲ್ಲಿ ವೃಷಭ ನಾಮಕ ಪರಮಾತ್ಮ ಹೇಳ್ತಾನೆ, ಅಹಂ ವೃಕ್ಷಸ್ಯ ರೇರಿವ, ನಾನು ಈ ಜಗತ್ತನ್ನೆಲ್ಲವನ್ನ ಬಿಟ್ಟು ಕೇವಲ ಅಡವಿ ಅಡವಿ ಸಂಚಾರವನ್ನ ಮಾಡ್ತಾ ಏಕಾಗ್ರ ಮನೋಭಾವದಿಂದ ನಾನು ತಪಸ್ಸನ್ನ ಮಾಡ್ತೇನೆ. ಯಾರು ಹೊರಟು ವೃಷಭದೇವರು? ಹಾಗೆ ಅವರ ಆ ರೂಪ ಎಂಥದ್ದು ಹೇಳ್ತಾರೆ, ಅತಿಥು ಕುಮಾರ ಕರಚರಣೋರ ಸ್ಥಳ ವಿಪುಲ ಬಾಹ್ವಂಸಗಳ ವದನಾದ್ಯವಯವ ವಿನ್ಯಾಸ ಪ್ರಕೃತಿ ಸುಂದರ ಸ್ವಭಾವ ಹಾಸಮುಖೋ ನವನಲಿನ ದಳಾಯಮಾನ ಶಿಶಿರ ತಾರ ಚಾರು ವರುಣ ಯತನ ಯನ ಸುದೃಶ ಸುಭಗ ಕಪೋಲ ಕರ್ಣ ಕಂಠನಾಸೋ ವಿಗುಡಸ್ಮಿತ ವದನ ಮಹೋತ್ಸವೇನ ಪುರವರಿತಾನ ಮನಸಿ ಕುಸುಮ ಶರಮುಪಧದಾನ ಪರಾಗಾವಲಂಬಮಾನ ಕುಟಿಲ ಜಟಿಲಾಳ ಕಪಿಲ ಕೇಶ ಭೂರಿ ಭಾರ ಅವಧೂತ ಮಲಿನ ನಿಜ ಶರೀರೇಣ ಗೃಹ ಗೃಹೀತ ಇವಾದೃಶ್ಯತ್. ಎಲ್ಲವನ್ನ ಬಿಟ್ಟಿದ್ದಾರೆ, ಮೈ ಮೇಲೆ ಯಾವ ವಸ್ತ್ರಗಳು ಇಲ್ಲ, ಅವಧೂತರಂತ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಊರು ಊರುಗಳಲ್ಲಿ, ಅರಣ್ಯ ಅರಣ್ಯಗಳಲ್ಲಿ ಸಂಚಾರ ಮಾಡ್ತಾ ಇದ್ರೆ ಎಲ್ಲ ಹೋಗುವ ದಾರಿಯಲ್ಲಿ ಹೋಗುವ ಜನ ಕಲ್ಲು ಹೊಡಿತಾರೆ, ಚಪ್ಪಲಿಯಿಂದ ಎಸೀತಾರೆ, ಉಗುಳುತ್ತಾರೆ. ಏನ್ ಮಾಡಿದರೂ ಕೂಡ ಉಗುಳ್ರಿ, ಹೊಡೀರಿ, ಬಡೀರಿ, ದೇಹಕ್ಕೆ ಹೊಡಿತಾ ಇದ್ದೀರಿ, ನನಗೆಲ್ಲಿ ಹೊಡಿತೀರಿ ಅಂತಾರೆ ಅವರು. ವೃಷಭದೇವರು ಅವಧೂತ ಚರ್ಯದಿಂದ ಸಂಚಾರವನ್ನ ಮಾಡ್ತಾ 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 ಅರಣ್ಯ ಪ್ರವೇಶವನ್ನ ಮಾಡ್ತಾರೆ. ಅರಣ್ಯ ಪ್ರವೇಶವನ್ನ ಮಾಡಿದಾಗ ಅಲ್ಲಿಯೇ ಸ್ವಯಂ ತಾವೇ ಒಂದು ಅಗ್ನಿಯನ್ನ ಸೃಷ್ಟಿ ಮಾಡಿಕೊಂಡು ಆ ಅರಣ್ಯದ ಅಗ್ನಿಯಲ್ಲಿ ವೃಷಭ ನಾಮಕನಾದ ಪರಮಾತ್ಮ ತಾನು ಅಲ್ಲಿ ಅಂತರ್ಧಾನವನ್ನ ಮಾಡಿಕೊಂಡು ಪರಂಧಾಮವನ್ನು ಕುರಿತು ಹೋಗ್ತಾನೆ. ಇಂತಹ ಶ್ರೇಷ್ಠವಾದ ವೃಷಭ ನಾಮಕನಾದ ಈ ಜಯಂತೆಯ ಉಪಾಖ್ಯಾನವನ್ನ ಯಾರು ಶ್ರವಣವನ್ನ ಮಾಡ್ತಾರೋ, ಪಠಣವನ್ನ ಮಾಡ್ತಾರೋ, ಅಂಥವರಿಗೆ ಎಲ್ಲ ವಿಧವಾದ ಸಾಂಸಾರಿಕ ದುಃಖಗಳೆಲ್ಲ ನಾಶವಾಗಿ ನಷ್ಟವಾದ ಎಲ್ಲ ಅಧಿಕಾರಗಳಿಂದ ಮತ್ತೆ ಪುನಃಪ್ರಾಪ್ತಿಯಾಗಿ ಎಲ್ಲ ಮಾಡಿದ ಕರ್ಮಗಳಲ್ಲಿ ಅನಂತ ವಿಧವಾದಂತಹ ಭಕ್ತಿಯನ್ನ ಪರಮಾತ್ಮ ಕೊಡ್ತಾನೆ ಅಂತ ಈ ವೃಷಭ ಗೀತೆಯ ಫಲಶ್ರುತಿಯನ್ನ ಹೇಳುತ್ತಾರೆ. ಇದಾದ ಮೇಲೆ ವೃಷಭ ನಾಮಕನಾದಂತಹ ಪರಮಾತ್ಮ ತಾನು ಅರಣ್ಯದಲ್ಲಿ ಹೋಗಿ ಅಂತರ್ಧಾನ ಆದ ನಂತರ ಆ ವೃಷಭ ನಾಮಕ ಪರಮಾತ್ಮನ ಮೊದಲನೆಯ ದೊಡ್ಡ ಮಗ, ಅವನ ಹೆಸರೇ ಭರತ ಚಕ್ರವರ್ತಿ. ಯಾವ ಭಾರತ ವರ್ಷದಲ್ಲಿ, ಭಾರತ ದೇಶದಲ್ಲಿ ನಾವು ಇದ್ದೇವೋ ಇದಕ್ಕೆ ಹೆಸರು ಬಂದದ್ದು ಆ ಮಹಾನುಭಾವನಿಂದ, ಭರತ ಚಕ್ರವರ್ತಿ. ಯಾರವ? ವೃಷಭದೇವರ ಮಗ. ವೃಷಭದೇವಿಯರ ಮಗನಾದ ಭರತ ಚಕ್ರವರ್ತಿಯ ಹೆಸರಿನಿಂದ ಇದಕ್ಕೆ ಭಾರತ ಅಂತ ಹೆಸರು ಬಂತು. ಹೌದು ಆಚಾರ್ಯರೇ, ಈಗ ಭಾರತ ಅಂತ ಬಂತು, ಇದಕ್ಕಿಂತ ಮುಂಚೆ ಏನ್ ಹೆಸರಿತ್ತು ಇದಕ್ಕೆ ಅಂದ್ರೆ ಅಂಜನಾಭ ಅಂತ ಇದಕ್ಕೆ ಕರೀತಾ ಇದ್ರು.
ಯಾಕೆ ಅಂದ್ರೆ ಇದು ಭರತ ಚಕ್ರವರ್ತಿ ಆಳೋಕ್ಕಿಂತ ಮೊದಲಿಗೆ ಯಾರು ಆಳಿದ್ರು? ವೃಷಭ ನಾಮಕನಾದ ಪರಮಾತ್ಮ ಆಳಿದ್ದ. ಅವನಿಗೆ ಅವನು ಆಳ್ತಿದ್ದ ಈ ಪ್ರದೇಶಕ್ಕೆ ಅಂಜನಾಭ. ಯಾಕೆ ಅಂಜನ ಅಂದ್ರೆ, ಅಂಜನ ಅಂಜನ ಅಂದ್ರೆ ಕಪ್ಪು. ಯಾವ ಪರಮಾತ್ಮನ ಮೈಬಣ್ಣ ಕಪ್ಪಿತ್ತೋ ಅಂತಹ ಪರಮಾತ್ಮ ಇವನು ಅಂಜನ. ಅವನಿಂದ ಭರಣ ಈ ಎಲ್ಲ ಭಾರತ ಭೂಮಿ ಆಳ್ತಾ ಇತ್ತು. ಆದ್ದರಿಂದ ಇದಕ್ಕೆ ಅಂಜನಾಭ ಅಂಜನಾಭ ಅಂತ ಕರಿತಾ ಇದ್ರು. ಆ ಅಂಜನಾಭ ಎನ್ನುವ ಹೆಸರಿನಿಂದ ಕರಿತಾ ಇರುವಾಗ ನಂತರದಲ್ಲಿ ಅದನ್ನ ಭರತ ಚಕ್ರವರ್ತಿ ಆಳುವುದಕ್ಕೆ ಪ್ರಾರಂಭವನ್ನ ಮಾಡಿದ್ದರಿಂದ ಅಂದಿನಿಂದ ಇಂದಿನವರೆಗೂ ಕೂಡ ಇದಕ್ಕೆ ಬಂದ ಹೆಸರು ಭಾರತ. ಇಂಡಿಯಾ ಅಂತ ಯಾರೋ ಒಬ್ಬ ಇಟ್ಟವ, ಇದು ನಿಜವಾದ ಅರ್ಥದಲ್ಲಿ ಇದು ಭಾರತ. ಯಾಕೆ ಭಾರತ ಅಂತ ಹೆಸರು ಬಂತು ಅಂತಂದ್ರೆ, ಋಷಭ ನಾಮಕ ಹಾಗೂ ಜಯಂತಿಯರಲ್ಲಿ ಹುಟ್ಟಿದ ಮಗ ಯಾರು? ಭರತ. ಆ ಭರತ ಚಕ್ರವರ್ತಿ ಈ ಪ್ರದೇಶವನ್ನ ಆಳಿದ್ದರಿಂದ ಇದಕ್ಕೆ ಭಾರತ ಭಾರತ ಅಂತ ಹೆಸರು ಬಂತು. ಎಷ್ಟು ವಿಸ್ತೃತವಾದ ರಾಜ್ಯವನ್ನು ಆಳ್ತಿದ್ದ ಭರತ ಚಕ್ರವರ್ತಿ. ಸ್ವಲ್ಪ ನಾವು ಇಲ್ಲಿ ತಲೆ ಕೊಡಬೇಕಾದ, ಸಾಮಾನ್ಯವಾಗಿ ರಾಜ ರಾಜ ಅಂತ ಕರಿತೇವೆ. ರಾಜ ಎನ್ನುವ ಶಬ್ದಕ್ಕೂ ಚಕ್ರವರ್ತಿ ಎನ್ನುವ ಶಬ್ದಕ್ಕೂ ವ್ಯತ್ಯಾಸವಿದೆ. ರಾಜ ಇದೊಂದು ಹೈದರಾಬಾದ್ ಕರ್ನಾಟಕ ಅಂತ ಇಟ್ಕೊಳ್ಳಿ, ಅದಕ್ಕೆ ಒಂದು ನಾಲ್ಕೈದು ಜಿಲ್ಲೆ ಬರುತ್ತೆ. ಆ ಜಿಲ್ಲೆಗೆ ಆ ಒಂದು ಪ್ರಾಂತವನ್ನ ಆಳುವ ವ್ಯಕ್ತಿ ಅವನು ರಾಜ ಅಷ್ಟೇ. ಇದೀ ಒಂದು ಕರ್ನಾಟಕ ಇದೆ, ಈ ಕರ್ನಾಟಕವನ್ನ ಆಳುವ ಒಬ್ಬ ಶಾಸನ ಮಾಡುವ ವ್ಯಕ್ತಿ ಅವನು ಮುಖ್ಯಮಂತ್ರಿ. ಇಂತಹ 27 ರಾಜ್ಯಗಳನ್ನು ಆಳುವವ ಅವ ಪ್ರಧಾನಮಂತ್ರಿ. ಹಾಗೆ ಈ ಚಕ್ರವರ್ತಿ ಅಂದ್ರೆ ಇಡೀ ಬ್ರಹ್ಮಾಂಡವನ್ನು ಆಳ್ತಿದ್ದಂತೆ. ಏನ್ ಸಾಮರ್ಥ್ಯ ನೋಡಿ ಆ ಭರತ ಚಕ್ರವರ್ತಿಗೆ. ಅವನು ಅಪೇಕ್ಷೆ ಪಟ್ಟು ಸ್ವಲ್ಪ ಶೆಕೆಯಾಗ್ತಾ ಇದೆ, ತಂಪಾದ ಗಾಳಿ ಬೀಸ್ತಿ ಅಂತ ಮನಸ್ಸಿನಲ್ಲಿ ಅಪೇಕ್ಷೆ ಪಟ್ಟರೆ ಸಾಕು, ಪ್ರಕೃತಿ ತಂಪಾದ ಗಾಳಿ ಕೊಡ್ತಿತ್ತು. ಭರ್ತಿ ಚಳಿಗಾಲದಲ್ಲಿ ಸ್ವಲ್ಪ ಮಾವಿನ ಹಣ್ಣು ತಿನ್ನಬೇಕು ಅಂತ ಆಸೆ ಆಗಿದೆ ಅಂತ ಅವನು ಅಪೇಕ್ಷೆ ಪಟ್ಟರೆ ಗಿಡಗಳು ಮಾವಿನ ಹಣ್ಣು ಕೊಡ್ತಿತ್ತಂತೆ. ಈ ಸೌತೆಕಾಯಿ ಬೆಳೆಯುವ ಬಳ್ಳಿಯಲ್ಲಿ ಕುಂಬಳಕಾಯಿ ಬೆಳಿಬೇಕು ಅಂದ್ರೆ ಬೆಳಿತಿತ್ತದೆ. ಆ ಮಟ್ಟದ ಚಕ್ರವರ್ತಿ ಸಾರ್ವಭೌಮ ಭರತ. ಯಾರ ಮಗ? ವೃಷಭ ನಾಮಕ ಪರಮಾತ್ಮನ ಮಗ ಅವ. ಆ ಸಾಮರ್ಥ್ಯ ಅವನಿಗೆ ಪರಮಾತ್ಮ ಕೊಟ್ಟಿದ್ದ. ಅಂತಹ ಮಹಾನುಭಾವ ಅವನು ವಿಶ್ವರೂಪಾಚಾರ್ಯರ ಮಗಳನ್ನ ವಿವಾಹ ಮಾಡಿಕೊಳ್ಳುತ್ತಾನೆ. ಭರತ ಚಕ್ರವರ್ತಿ ವಿಶ್ವರೂಪಾಚಾರ್ಯರ ಮಗಳನ್ನ ಮದುವೆಯನ್ನ ಮಾಡಿಕೊಂಡ. ಮಾಡಿಕೊಂಡ ಮೇಲೆ ಅಲ್ಲಿ ಸುಮತಿ, ರಾಷ್ಟ್ರಭೃತ, ಸುದರ್ಶನ, ಆವರಣ, ಧೂಮ್ರಕೇತು ಅಂತ ಹೇಳಿ 5 ಜನ ಮಕ್ಕಳಾಗ್ತಾರೆ. 5 ಜನ ಮಕ್ಕಳಾದಾಗ ಆ 5 ಜನ ಮಕ್ಕಳು ಉತ್ತಮವಾದಂತಹ ರಾಜ್ಯವನ್ನು ಆಳುವುದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಈ ಭರತ ಚಕ್ರವರ್ತಿ ತಾನು ರಾಜ್ಯವನ್ನು ಆಳಿ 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 ಎಷ್ಟು ವರ್ಷ ಆಳಬಹುದು ಹೇಳಿ? ರಾಜ 100,000 ಕೋಟಿ ವರ್ಷ ರಾಜ್ಯವನ್ನು ಆಳ್ತಾನೆ. ಏನ್ ಲೆಕ್ಕ ನೋಡಿ ಪುರಾಣಗಳದ್ದು. 100,000 ಕೋಟಿ ವರ್ಷ ರಾಜ್ಯವನ್ನು ಆಳಿದ, ಏಕಛತ್ರಾಧಿಪತಿಯಾಗಿ ರಾಜ್ಯವನ್ನು ಆಳ್ತಾನೆ. ರಾಜ್ಯವನ್ನು ಆಳಿ ಇಷ್ಟೆಲ್ಲ ರಾಜ್ಯ ಆಳ್ತಾ ಇದ್ದರೂ ಕೂಡ ಅದರ ಸಂಬಂಧ ತನಗಿದೆಯೋ ಇಲ್ಲವೋ ಎನ್ನುವಂತೆ ಪರಮಾತ್ಮನಲ್ಲಿಯೂ ರಥನಾಗಿದ್ದ ಈ ಮಹಾನುಭಾವ. ಇಷ್ಟೆಲ್ಲ ರಾಜ್ಯವನ್ನು ಆಳಿ ಲೆಕ್ಕ ಹಾಕಿ ಇಷ್ಟೆಲ್ಲ ರಾಜ್ಯ ಆಳುವ ವ್ಯಕ್ತಿಗಳಿಗೆ ಆಯುಷ್ಯ ಎಷ್ಟು ದೊಡ್ಡ ಕೊಟ್ಟಿರಬೇಡ ಪರಮಾತ್ಮ. ನಮ್ಮ ಹಣೆ ಬಾರಕ್ಕೆ ಈಗ 30-40 ಆಗಿರುತ್ತೋ, ಅಷ್ಟು ಬೇಡ ಬಿಡಿ. ಹುಟ್ಟುವಾಗಲೇ ಶುಗರ್ ಬಿಪ್ಪಿ ಹುಟ್ಕೊಂಡು ಬಂದು ಹುಟ್ಕೋತೇವೆ ನಾವು. 120 ವರ್ಷ ಅಂತ ಹೇಳಿ ಕ್ಯಾಲೆಂಡರ್ ನಲ್ಲಿದೆ. ನಮ್ಮ ಹಣೆ ಬಾರಕ್ಕೆ ನಾವು 120 ವರ್ಷ ಬದುಕೋದಿಲ್ಲ. 20-30 ಆದ್ರೇನೆ ಕೆಳಗಡೆ ಕೂಡಲಿಕ್ಕೆ ಆಗುದಿಲ್ಲ. ನಮ್ಮ ಹಣೆ ಬಾರಕ್ಕೆ ಸೇರ್ಬೇಕು ಊಟಕ್ಕೆ ನಮಗೆ. ಅಂತಹ ದುರ್ದರ್ಶವಾದ ಕಾಲದಲ್ಲಿ ಅವ 100,000 ಕೋಟಿ ವರ್ಷ ರಾಜ್ಯವಾಳ್ತಾನೆ. ಇಷ್ಟು ರಾಜ್ಯವಾಳಿದರೂ ಕೂಡ ಎಲ್ಲ ಋಷಿಗಳು ಹೇಳ್ತಾರಂತೆ, ಇನ್ನೂ ಯುವಕನಿದ್ದೀಯೋ, ಹೋಗಿ ಒಂದು ಸ್ವಲ್ಪ ಅರಣ್ಯದಲ್ಲಿ ಹೋಗಿ ತಪಸ್ಸು ಮಾಡು ನೀನು ಅಂತ. 100,000 ವರ್ಷ ಕೋಟಿಗಳಷ್ಟು ತಪಸ್ಸು ಮಾಡಿದರು, ರಾಜ್ಯವನ್ನು ಆಳಿದರು ಋಷಿಗಳು ಹೇಳ್ತಾರೆ, ಇನ್ನೂ ನಿನ ವಯಸ್ಸಿದೆ, ಒಂದು ಸ್ವಲ್ಪ ಹೋಗಿ ತಪಸ್ಸು ಮಾಡಿ ಬಾ ಅಂತ. ಭರತನಿಗೆ ಅನಿಸ್ತು, ಉತ್ತಮ ಸಾತ್ವಿಕ ಜೀವ, ಜ್ಞಾನಿಗಳು ಹೇಳಿದ ಮಾತಕ್ಕೆ ಅವನಿಗೆ ಇಡೀ ಜೀವನವೇ ಬದಲಾಗಿ ಬಿಡುತ್ತದೆ. ಆಯಿತು ಸರಿ ಅಂತ ಹೇಳಿ ಹೊರಟರಿ. ಎಲ್ಲಿಗೆ ಬಂದ? ಕರ್ನಾಟಕ ದೇಶ ಇದು ವೃಷಭ ದೇವರ ಒಂದು ಆಡಳಿತ ಭೂಮಿ. ಇಲ್ಲಿಂದ ಪ್ರಾರಂಭ ಮಾಡಿ ನೇಪಾಳದ ಗಂಡಕಿ ನದಿಯ ಹತ್ತಿರ ಹೋಗ್ತಾನೆ. ಅಲ್ಲಿ ಪುಲಹಾಶ್ರಮ, ಆ ಪುಲಹಾಶ್ರಮದ ಗಂಡಕಿ ನದಿಯ ದಂಡೆಯಲ್ಲಿ ಒಂದು ಆಶ್ರಮವನ್ನು ಮಾಡಿಕೊಂಡ. ಆಶ್ರಮವನ್ನು ಮಾಡಿಕೊಂಡು ತಾನು ತಪಸ್ಸು ಮಾಡುವುದಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಪ್ರಾರಂಭವನ್ನು ಮಾಡಿದ, ಪ್ರತಿನಿತ್ಯ ಯಜ್ಞ ಯಾಗಗಳನ್ನೆಲ್ಲವನ್ನ ಮಾಡ್ತಾನೆ.
ತ್ರಿಕಾಲದಲ್ಲಿ ಸ್ನಾನವನ್ನು ಮಾಡ್ತಾನೆ. ಸ್ನಾನ ಮಾಡುವಾಗ ಇವನು ಜಪ ಮಾಡುವ ವೈಭವ ನೋಡಿ. ಒಮ್ಮೆ ಇವನು ಗಂಡಕಿ ನದಿಯಲ್ಲಿ ಮುಳುಗಿದ ಅಂತಾದರೆ, ಸುಮ್ಮನೆ ನಮ್ಮ ಲೆಕ್ಕಕ್ಕೆಲ್ಲ ಹಾಕಿಬಿಟ್ರೆ ನಾವು 10 ಸ್ವೆಟರ್ ಹಾಕೊಂಡು ಗಂಡಕಿಯ ನದಿಯಲ್ಲಿ ಮುಳುಗಿದರೂ ನಮ್ಮ ಮೈಗೆ ಚಳಿ ಹೋಗುವುದಿಲ್ಲ, ಅಷ್ಟು ಚಳಿಯ ಪ್ರದೇಶ ಅದು. ಅಂತಹ ಪ್ರದೇಶದಲ್ಲಿ ಈ ಮಹಾನುಭಾವ ಮುಹೂರ್ತ ತ್ರಯ ಉದಕಾಂತ ಪ್ರವಿವೇಶ, ಮುಹೂರ್ತ ತ್ರಯ, ಮೂರು ಮುಹೂರ್ತಗಳು ಅಂದ್ರೆ ಲೆಕ್ಕ ಕೊಟ್ರೆ 4.5 ತಾಸು. ಒಮ್ಮೆ ಮುಳುಗಿ ಗಾಯತ್ರಿ ಜಪ ಪ್ರಾರಂಭ ಮಾಡಿಬಿಟ್ರೆ 4.5 ತಾಸು ಹೇಳುವ ಪ್ರಸಕ್ತಿಯೇ ಇಲ್ಲ. ಹಾಗೆ ಇವನು ತಪಸ್ಸನ್ನ ಆಚರಣೆ ಮಾಡಿದ, ತಪಸ್ಸನ್ನ ಆಚರಣೆ ಮಾಡಿದ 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 ಅನೇಕ ವರ್ಷಗಳೇ ಕಳೀತು. ಕಳೆದ ಮೇಲೆ ದೇವರದೊಂದು ನಿಯಮ ಇದೆ, ಯೋಗ್ಯತೆ ಬಹಳ ಆಯ್ತು, ಇವನು ಮಿತಿಮೀರಿದ ಯೋಗ್ಯತೆ ಆಗಿಬಿಡ್ತು, ಇದನ್ನ ಕಮ್ಮಿ ಮಾಡಬೇಕು ಅಂತ ಹೇಳಿ ಪರಮಾತ್ಮ ಇವನಿಗೆ ಒಂದು ಆಸೆಯನ್ನ ಹುಟ್ಟಿಸ್ತಾನೆ, ಭೋಗದ ಆಸೆಯನ್ನ ಹುಟ್ಟಿಸ್ತಾನೆ. ಏನಾಯ್ತು ಒಂದು ದಿನ ಅಂದ್ರೆ, ಈ ಭರತ ಚಕ್ರವರ್ತಿ ಗಂಡಕಿ ನದಿಯಲ್ಲಿ ಸ್ನಾನವನ್ನ ಮಾಡ್ತಾ ಇರುವಾಗ ಜಪತಪಾದಿಗಳನ್ನ ಮುಗಿಸಿ ಮೈಯನ್ನು ಒರೆಸಿಕೊಳ್ತಾ ಇದ್ದಾನೆ, ದಂಡೆಯಲ್ಲಿ ಬಂದು ನಿಂತು. ಆ ಅದೇ ಸಂದರ್ಭದಲ್ಲಿ ದೂರದಲ್ಲಿ ಒಂದು ಸಿಂಹ ಗರ್ಜನೆ ಆಗಿದೆ, ಇನ್ನೊಂದು ದಡದಲ್ಲಿ ತುಂಬು ಗರ್ಭಿಣಿಯಾದ ಜಿಂಕೆ ನೀರು ಕುಡಿತಾ ಇದೆ. ನೀರು ಕುಡಿತಾ ಇರಬೇಕಾದಾಗ ಆ ಸಿಂಹ ಗರ್ಜನೆಯನ್ನ ಕೇಳಿದಂತಹ ಆ ಜಿಂಕೆ ಆ ದಡದಿಂದ ಈ ದಡಕ್ಕೆ ವೇಗವಾಗಿ ಹಾರುವುದಕ್ಕೆ ಬಂತು. ಹಾರುವುದಕ್ಕೆ ಬಂದ್ರೆ ತುಂಬು ಗರ್ಭಿಣಿಯಾದಂತಹ ಆ ಜಿಂಕೆಯ ಹೊಟ್ಟೆಯೊಳಗಿನ ಪುಟ್ಟ ಮಗು ತಳಗೆ ಬಿದ್ದು ಬಿಡ್ತು, ನದಿಯಲ್ಲಿ ಬಿದ್ದು ಬಿಡ್ತು. ನದಿಯಲ್ಲಿ ಬಿದ್ದು ಬಿಟ್ಟಾಗ ಈ ಜಡಭರತ, ಈ ಭರತ ಚಕ್ರವರ್ತಿಗೆ ಆ ಜಿಂಕೆಯ ಮಗುವಿನ ಮೇಲೆ ಆಸೆ ಹುಟ್ಟು ನೋಡಿ. ಸರ್ವಸಂಗ ಪರಿತ್ಯಾಗವನ್ನ ಮಾಡಿ ನನಗೇನೂ ಬೇಡ ಅಂತ ಬಂದಿದ್ದ ಆ ಜಿಂಕೆಯ, ತುಂಬು ಗರ್ಭಿಣಿಯಾದ ಜಿಂಕೆಯ ಮಗುವಿನ ಮೇಲೆ ಆಸೆ ಹುಟ್ಟು. ಅಯ್ಯೋ, ಜಿಂಕೆ ಹರಿತಾ ಇದೆ ಅಂತ ನದಿಯಲ್ಲಿ ತಾನು ಬಿದ್ದ, ಬಿದ್ದು ಈಜಾಡಿ ಆ ಜಿಂಕೆಯ ಮರಿಯನ್ನು ತಾನು ಆ ಆಶ್ರಮಕ್ಕೆ ತೆಗೆದುಕೊಂಡು ಬಂದ. ಇಷ್ಟು ದಿವಸ ಮೂರೊತ್ತು ಸ್ನಾನ, 4.5 ತಾಸು ಜಪ, ಇವುಗಳೆಲ್ಲ ನಿಯಮವನ್ನ ಇಟ್ಕೊಂಡಿದ್ದ. ಯಾವಾಗ ಜಿಂಕೆ ಬಂತೋ ಎಲ್ಲವನ್ನ ಬಿಟ್ಟ, ಅದನ್ನ ತೊಡೆ ಮೇಲೆ ಹಾಕೊಂಡ. ಅದಕ್ಕೆ ಹಸಿವೆ ಆದಾಗ ತಿನ್ನಿಸೋದು, ನೀರಡಿಕೆ ಆದಾಗ ನೀರು ಕುಡಿಸೋದು, ಒಂದು ತಾಯಿ ಮಗುವಿಗೆ ಮಾಡಬೇಕಾದ ಏನೆಲ್ಲ ಆರೈಕೆ ಇತ್ತು ಅದನ್ನೆಲ್ಲವನ್ನ ಮಾಡ್ತಾರೆ. ಆಹಾರ ತರಬೇಕಲ್ಲ, ಆಹಾರ ತರಬೇಕಾದ್ರೆ ತಾನು ಅರಣ್ಯಕ್ಕೆ ಹೋಗಬೇಕು. ಅರಣ್ಯಕ್ಕೆ ಹೋಗಬೇಕಾದಾಗ ಜಿಂಕೆಯನ್ನು ಒಂದೇ ಆಶ್ರಮದಲ್ಲಿ ಬಿಟ್ಟು ಹೋಗುವ ಹಾಗಿಲ್ಲ. ಅವನಿಗನಿಸ್ತು, ನಾನು ಆಹಾರ ತರಲಿಕ್ಕೆ ಹೋದಾಗ ಯಾವುದೋ ಪ್ರಾಣಿ ಬಂದು ಜಿಂಕೆಯನ್ನು ತೆಗೆದುಕೊಂಡು ಹೋಗಿಬಿಟ್ರೆ ಆ ಜಿಂಕೆಯನ್ನು ತನ್ನ ಬಗಲಿನಲ್ಲಿ ಕೂಡಿಸಿಕೊಂಡು ಜಿಂಕೆ ಮರಿಯನ್ನು ಕರ್ಕೊಂಡು ಹೋಗ್ತಾನೆ. ಹಸಿವೆ ಆಗಿದೆ, ನೀರಡಿಕೆ ಆಗಿದೆ ಅಂತ ಅನ್ನುವ ಯಾವ್ದಾವ ಲಕ್ಷಣಗಳು ಅದಕ್ಕೆ ಬರದಂತೆ ಜಿಂಕೆಯನ್ನೇ ಸಾಕಿದ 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 ಸಾಕಿದ. ಎಷ್ಟರ ಮಟ್ಟಿಗೆ ಅವನದು ಅಂತಂದ್ರೆ, ರಾತ್ರಿ ಮಲಗಿಕೊಂಡಾಗ ಕನವರಿಸುವುದು ಜಿಂಕೆಯ ಹೆಸರನ್ನೇ. ನಮಗೂ ಆ ಜಿಂಕೆಯ ಕಥೆಗೂ ಎಷ್ಟು ಹತ್ತಿರದ ವಿಚಾರಗಳಿದೆ ನೋಡಿ. ಯಾರೋ ಒಬ್ರು ಇರ್ತಾರೆ, ಎಲ್ಲೋ ಹುಟ್ಟಿದವರು, ಏನೋ ಮಾಡಿದವರು, ಗೊತ್ತಿಲ್ಲ ನಮಗೆ. ಎಲ್ಲೋ ಯಾತ್ರೆಗೆ ಹೋಗ್ತಾ ಇರ್ತೇವೆ, ಭರ್ಜರಿ ಯಾತ್ರೆ, ಟ್ರೈನಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದೇವೆ ಅಂತ ಇಟ್ಕೊಳ್ಳಿ. ನಾನು ನನ್ನ ಮುಂದಿನ ಪಕ್ಕದ ಸೀಟಿನವ ಏನೋ ಸುಮ್ಮನೆ ಕೂತಾಗ ಹರಟೆ ಶುರುವಾಯಿತು. ಹರಟೆ ಶುರುವಾದಾಗ ಭಾರಿ ಹರಟೆ ಆಗಿ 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 ಎಲ್ಲಿವರೆಗೆ ಹೋಯಿತು ಅಂದ್ರೆ, ನಾನು ತಿಂದ ಉಪಹಾರ ಅವನಿಗೆ ಕೊಡೋದು, ಅವನು ತಂದ ಉಪಹಾರ ನಮಗೆ ಕೊಡೋದು, ಇಷ್ಟು ಗಾಢಾಗಿ ಬೆಳೀತು ಬೆಳೀತು. ರಾತ್ರಿ ಕಳೀತು, ಬೆಳಗಿನ ಜಾವ ಅವನ ಸ್ಟೇಷನ್ ಹತ್ತಿರ ಬಂತು. ಅವನ ಸ್ಟೇಷನ್ ಹತ್ತಿರ ಬಂದಾಗ ಬರ್ತೀನಿ ಅಂತಂದ. ಅವರು ಅವನ ಸ್ಟೇಷನ್ಗೆ ಇಳಿದ, ಇವನು ಮುಂದಿನ ಸ್ಟೇಷನ್ಗೆ ಇವನು ಇಳಿದ. ಭರತ ಚಕ್ರವರ್ತಿಯ ಕಥೆಯಲ್ಲಿ ಆಗಿದ್ದು ಇದು. ಏನೋ ಸಾಧನೆ ಮಾಡಬೇಕು, ಎಲ್ಲೋ ಹೋಗಬೇಕು, ಈ ಸಂಸಾರ ಬೇಡ, ಇದು ನಶ್ವರ ಅಂತ ಹೊರಟಿದ್ದ. ಅರಣ್ಯದಲ್ಲಿ ಹೋದ, ತಪಸ್ಸು ಮಾಡಬೇಕಾದಷ್ಟನ್ನು ಮಾಡಿದ. ಯಾವಾಗ ಅವನಿಗೆ ಈ ಜಿಂಕೆಯ ಮೇಲೆ ಮೋಹ ಬಂತೋ, ಸರ್ವಸಂಗದ ಆಸೆಯನ್ನ ಬಿಟ್ಟ, ಜಿಂಕೆಯಲ್ಲಿಯೇ ಮೋಹಗೊಂಡ. ಮೋಹಗೊಂಡು ಕೊಂಡು ಕೊಂಡು ಕೊನೆಯವರೆಗೆ ಜಿಂಕೆ ಸತ್ತೋಯ್ತು. ಜಿಂಕೆ ಸತ್ತೋದಾಗ ಅಯ್ಯೋ ಇನ್ನು ಜಿಂಕೆ ಬಿಟ್ಟರೆ ನನ್ನ ಗತಿ ಏನು ಅಂತ ಹೇಳಿ ತಾನೂ ಬೆಟ್ಟದ ಮೇಲೆ ಏರಿದ, ನೀರಿನಲ್ಲಿ ಹಾರಿ ಸತ್ತೋಗಿಬಿಟ್ಟ. ಸತ್ತೋಗಿಬಿಟ್ರೆ ಯಾವ ಮಹಾರಾಜ ವೃಷಭನಾಮಕ ಪರಮಾತ್ಮರ ಬಾಯಿಯಿಂದ ಉಪದೇಶ ಕೇಳಿದ ಈ ವ್ಯಕ್ತಿ ತನ್ನ ಮುಂದಿನ ಜನ್ಮದಲ್ಲಿಯೂ ಜಿಂಕೆಯಾಗಿ ಹುಟ್ಟುತ್ತಾನೆ, ಜಿಂಕೆಯಾಗಿ ಹುಟ್ಟುತ್ತಾನೆ. ಯಾಕೆ? ಆ ವಸ್ತುವಿನಲ್ಲಿ ಮಾಡಿದ ಅತಿಯಾದ ಸ್ನೇಹ, ಅತಿಯಾದ ಸ್ನೇಹ.
ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು, ಬಂಟರಾಗಿ ಬಂದು ಮನೆಯ ಬಾಗಿಲ ಕಾಯುವರು, ಉಂಟಾದ ತನ ತಪ್ಪಿ ಬಡತನ ಬಂದರೆ ಒಂಟೆಯಂತೆ ಗೋಣ ಮೇಲಕ್ಕೆತ್ತುವರಯ್ಯ, ಕಾಡ ಬೆಳದಿಂಗಳು ಈ ಸಂಸಾರ ಕತ್ತಲೇ ಬೆಳದಿಂಗಳು. ಏನೋ ಕೋಟಿ ರೂಪಾಯಿ ಲಾಟ್ರಿ ಹೊಡೆದಿದೆ, ಲಾಟ್ರಿ ಹೊಡೆದಾಗ ಭಾರಿ ಶ್ರೀಮಂತ ಆದ. ಹೇ, ಅವನ ಕಾಕನ ಮಗರಿ, ನನ್ನ ಮಾಮನ ಮಗ, ಏ ನನ್ನ ದೊಡ್ಡಪ್ಪ ಅವನು. ಇಲ್ಲದೇ ಇರುವ ಎಲ್ಲಾ ಸಂಬಂಧಗಳನ್ನ ಹೇಳಿ ಅವನನ್ನವ ನನ್ನವ ಅಂತ ಬರ್ತೇವೆ. ಏನೋ ಕರ್ಮಧರ್ಮ ವಶ ಎಲ್ಲವನ್ನೂ ಕಳ್ಕೊಂಡ, ರಸ್ತೆ ಮೇಲೆ ಬಿದ್ದ, ಒಂದ್ ಸ್ವಲ್ಪ ಸಹಾಯ ಮಾಡು ಅಂತ ಮನೆ ಮುಂದೆ ಬಂದು ಕೇಳಿದ. ಅಲ್ಲಿ ಹೊರಗಡೆ ಇಲ್ಲಿ ಕೂತೆ ನಮಗೆ ಹೊರಗೆ ಹೋಗುವಷ್ಟು ಯೋಗ್ಯತೆ ಇಲ್ಲರಿ, ಮನೆಯಲ್ಲಿ ಕೂತೆ ಸೆಕ್ಯೂರಿಟಿ ಹೇಳ್ತೇವೆ, ಯಾರೋ ಒಬ್ಬ ಭಿಕ್ಷುಕ ಬಂದಿದ್ದಾನೆ ಒಂದ್ 5 ರೂಪಾಯಿ ಕೊಟ್ಟು ಕಳಿಸೋ. ಇಂತಹ ಸಂಸಾರದಲ್ಲಿ ನಾವು ಇದ್ದೇವೆ. ಒಂಟೆಯಂತೆ ಗೋಡ ಮೇಲಕ್ಕೆತ್ತುವರಯ್ಯ, ಯಾರು ನಮ್ಗೇನು ಪರಿಚಯ ಇಲ್ಲ ನೋಡಿ. ಮುಂದೆ ಹೋಗಿ, ಮುಂದೆ ಹೋಗಿ. ಇಷ್ಟು ದಿವಸ ಏ ಇವ ನನ್ನವ, ಇವ ನನ್ನವ, ಯಾಕೆ ದೊಡ್ಡ ಅಧಿಕಾರ ಇತ್ತು, ಹಣ ಇತ್ತು, ಸಂಪತ್ತು ಇತ್ತು, ಆಗ ಇಲ್ಲದೇ ಇದ್ದವರೆಲ್ಲ ನನ್ನವರು ಆಗಿ ಬಂದ್ರು. ಯಾವಾಗ ಎಲ್ಲವನ್ನ ಕಳ್ಕೊಂಡೆ ಆಗ ನಮ್ಮನ್ನೆಲ್ಲವನ್ನ ಬಿಟ್ಟು ಎಲ್ಲರೂ ದೂರ ಆದರು. ವಾರ್ತೆ ಕೀರ್ತಿ ಬಂಬೋ ಎರಡು ಸತ್ತ ಮೇಲೆ ಬಂದವಯ್ಯ, ವಸ್ತು ಪ್ರಾಣ ನಾಯಕ ನಮಗೆ ಹೆಂಗೆ ದೊರಕುವನು, ಡಿಂಬದಲ್ಲಿರುವ ಜೀವ ಕಂಬಸೂತ್ರ ಗೊಂಬೆಯಂತೆ ಎಂದಿಗಾದರೊಂದು ದಿನ ಸಾವು ತಪ್ಪನು. ಯಾವುದ್ಯಾವುದೋ ಕ್ಷುಲ್ಲಕವಾದ ಬಂಧುಗಳಿಗಾಗಿ, ಯಾವುದ್ಯಾವುದೋ ಕ್ಷುಲ್ಲಕವಾದ ವಸ್ತುವಿಗಾಗಿ ಅತಿಯಾದ ಸ್ನೇಹ ಜೀವನದಲ್ಲಿ ಬೇಡ. ಏನ್ ಭರತ ಚಕ್ರವರ್ತಿಯ ಸಂದೇಶದಿ, ಯಾ ಮಹಾನುಭಾವ ರಾಜ ಚಕ್ರವರ್ತಿ, ಸರ್ವಸಂಗ ಎಲ್ಲ ಇತ್ತು ಅವನಿಗೆ, ಮನಸ್ಸಿಗೆ ಬಂದದ್ದನ್ನು ಬೇಕಾದ್ದು ಮಾಡುವ ಯೋಗ್ಯತೆ ಇತ್ತು, ಎಲ್ಲವನ್ನ ಬಿಟ್ಟು ಕಾಡಿನಲ್ಲಿ ಬಂದ. ಕಾಡಿನೊಳಗೆ ಬಂದಾಗಲೂ ಅವನ ಪ್ರಾರಬ್ಧ ಬಿಡಲಿಲ್ಲ, ಇದು ಸೂಕ್ಷ್ಮ. ಕಾಡಿನಲ್ಲಿ ಬಂದಾಗ ತಪಸ್ಸು ಮಾಡಬೇಕು ಅಂತ ಬಂದರೂ ಕೂಡ ಅವನ ಪ್ರಾರಬ್ಧ ಅವನ ಜೊತೆಗೆ ಬಂತು. ಅದಕ್ಕಾಗಿಯೇನೆ ಶಾಸ್ತ್ರದಲ್ಲಿ ಹೇಳಿದ್ದು, ದೇವರ ಹತ್ತಿರ ಇನ್ನೇನ್ ಬೇಡ್ತೀಯೋ ಬಿಡ್ತೀಯೋ ಅದು ಆಮೇಲೆ, ಮನೆ ಕೊಡು, ಮಠ ಕೊಡು, ದುಡ್ಡು ಕೊಡು, ಆಸ್ತಿ ಕೊಡು, ಎಲ್ಲ ಆಮೇಲೆ, ಮೊದಲಿಗೆ ದೇವರಿಗೆ ಕೇಳ್ಕೊಳ್ಳೋಣ. ಸಂತತಂ ಚಿಂತೆಯೇ ನಂತಂ ಅಂತಕಾಲೇ ವಿಶೇಷತಃ. ನನಗೊಂದು ಹನಿ ನೀರು ಕೊಡ್ಲಿಲ್ಲ ಅಂದ್ರೂ ತಪ್ಪಿಲ್ಲ ಸ್ವಾಮಿ, ಐಷಾರಾಮಿ ಜೀವನ ಕೊಡ್ತೀಯೋ ಬಿಡ್ತೀಯೋ ನಾನು ಮಾಡಿದ ಕರ್ಮದ ಮೇಲೆ ನೀನೇ ನಿರ್ಣಯ ಮಾಡಿಬಿಡು. ಆದರೆ ನನ್ನಿಂದ ಏನಾದರೂ ನಿನಗೆ ಕೇಳೋದೇ ಆಯಿತು ಅಂತಾದರೆ, ನಾನ್ ಸಾಯುವಾಗ ಮಾತ್ರ ನಿನ್ನ ನಾಮಸ್ಮರಣೆ ನನ್ನ ಬಾಯಿಗೆ ಬರ್ತದೆ. ಯಾರೋ ಒಬ್ಬ 4 ಜನ ಪೂರ್ತಿ ಮೈತುಂಬ ಬಟ್ಟೆ ಹಾಕೊಂಡು ಕಿಡಕಿಯಿಂದ ಇವ ನಿಮ್ಮಪ್ಪ, ಇವ ನಿಮ್ಮಮ್ಮ, ನಿಮ್ಮ ಕಾಕ ಅಂತ ಹೇಳಿ, ಅವ್ರ ಅದರೊಳಗಿನ ದೇಹದೊಳಗಿನ ಏನೇನು ಅಂಗಾಂಗಗಳು ತೆಗೆದುಕೊಂಡಿದ್ರೋ ಏನೋ ಅಂತ ಹೇಳಿ ಪ್ಯಾಕ್ ಮಾಡಿ ಅವರವರ ಸುಟ್ಟು ಹಾಕಿ ಬರುವಂತಹ ಯೋಗ್ಯತೆಯನ್ನು ಎಂದಿಗೂ ಕೊಡಬೇಡ ನನಗೆ. ಈ ಚಿಂತನೆಯನ್ನ ಭರತ ಚಕ್ರವರ್ತಿ ತಿಳಿಸಿಕೊಡುತ್ತಾನೆ. ಅಹೋ ಬತಾಯಾಮ್ ಹರಿಣ ಕಣುಕ ಕೃಪಣ ಈಶ್ವರ ರಥ ಚರಣ ಪರಿಭ್ರಮಣ ರಯೇಣ ಸ್ವಗುಣ ಸುಹೃತ್ ಬಂಧುಭ್ಯ ಪರಿವರ್ಜಿತ. ದೇವರ ನಿಯಮವೇ ಹಾಗೆ, ಎಲ್ಲವೂ ಇದ್ದಾಗ ಬೇಕು ಅಂತ ಹೇಳುವುದಕ್ಕಿಂತಲೂ ಏನೂ ಇಲ್ಲದಿದ್ದಾಗ ಏನು ಬೇಡ ಅಂತನ್ನುವುದೇ ದೊಡ್ಡದು ಅನ್ನುವ ಅರ್ಥದಲ್ಲಿ ಹೇಳಿದ. ಸುಮ್ಮನೆ ವಿಚಾರ ಮಾಡಿ, ಇಷ್ಟೆಲ್ಲ 2 ವರ್ಷ ಕರೋನಾ ಕರೋನಾ ಅಂತ ಒದ್ದಾಡಿದ್ವಿ, ಬಾಯಿ ಪಡ್ಕೊಂಡ್ವಿ, ಲಾಕ್ಡೌನ್ ಅಂದ್ವಿ, ಅದು ಅಂದ್ವಿ, ಇದು ಅಂದ್ವಿ, ಮನೆಯಲ್ಲಿಯೇ ಡಾಕ್ಟರ್ ಅನ್ನ ಇಟ್ಕೊಂಡ್ವಿ, ದಿನಕ್ಕೆ 1,000 ರೂಪಾಯಿ ಕೊಟ್ಟು ನನ್ನ ಪಕ್ಕದಲ್ಲೇ ಇರಪ್ಪ, ಕೋವಿಡ್ ಯಾವಾಗ ಬಂದು ಬರ್ತದೋ ಗೊತ್ತಿಲ್ಲ ಅಂತ. ಒಬ್ಬರಾದ್ರೂ ಒಂದು ನ್ಯೂಸ್ ಚಾನಲ್ ಆದ್ರೂ ಒಂದು ಪೇಪರ್ ಆದ್ರೂ ಹೇಳಿ, ರಸ್ತೆಯ ಮೇಲೆ ಬಿದ್ದ ಭಿಕ್ಷುಕನಿಗೆ ಕರೋನಾ ಆಯ್ತು ಅಂತ ಕೇಳಿದ್ದೀರೇ? ಕೇಳಿಲ್ಲ. ದೊಡ್ಡ ಶ್ರೀಮಂತ ಸತ್ತ, ಆ ಅಬ್ಜಾಧಿಪತಿ ಕೋಟ್ಯಾಧಿಪತಿ ಸತ್ತ, ಮನೆಯಲ್ಲಿ ಪಕ್ಕದಲ್ಲಿಯೇ ಡಾಕ್ಟರ್ ಇಟ್ಕೊಂಡವನ ಸತ್ತ ಸುದ್ದಿ ಕೇಳಿದವು. ಯಾರೂ ಇಲ್ಲದೆ ಭವರೋಗ ವೈದ್ಯನಾದ ಪರಮಾತ್ಮನ ರಕ್ಷಣೆಯಲ್ಲಿ ಇದ್ದ ರಸ್ತೆಯ ಮೇಲೆ ಬಿದ್ದ ಭಿಕ್ಷುಕ ಸತ್ತ ಅಂತ ಕೇಳಲಿಲ್ಲ. ಏನಿದು ಆಶ್ಚರ್ಯ? ಭರತ ಚಕ್ರವರ್ತಿ ಹೇಳ್ತಾನೆ, ನಮಗೆ ಯಾರೋ ಒಬ್ಬ ರಾಜ ಕಾಯುವವನಿಲ್ಲಪ್ಪ, ನಮಗೆ ಕಾಯುವವ, ನಮಗೆ ತಿಳಿಯದ ಹಾಗೆ ಕಾಯುವವ ಒಬ್ಬನಿದ್ದಾನೆ. ಅವನ ಹೆಸರು ಅವಿಜ್ಞಾತ ಸಖ. ಆ ಅವಿಜ್ಞಾತ ಸಖನನ್ನು ನಾವು ಮೊರೆ ಹೋಗಬೇಕು, ಕ್ಷುದ್ರವಾದ ವಸ್ತುಗಳಲ್ಲಿ ನಾವು ರಥರಾಗಿ ಇರಬಾರದು ಅಂತ ಭರತ ಚಕ್ರವರ್ತಿ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ ಅನೇಕ ದಿನಗಳು ಕಳಿತವೆ. ಕಳೆದ ಮೇಲೆ ಈ ಚಕ್ರವರ್ತಿಯು ಮತ್ತೆ ಅದೇ ಜಿಂಕೆಯಾಗಿ ಅವತಾರವನ್ನು ತಾಳುತ್ತಾನೆ.
ಜಿಂಕೆಯಾಗಿ ಅವತಾರವನ್ನ ತಾಳಿದ, ಆಶ್ರಮದ ಮುಂದೆ ಎಲ್ಲ ಓಡಾಡ್ತಾನೆ. ಆ ಜಿಂಕೆಯ ದೇಹದಲ್ಲಿದ್ದ ಆ ಚಕ್ರವರ್ತಿ ಆ ಎಲ್ಲ ಜ್ಞಾನಿಗಳನ್ನ ನೋಡಿ ಕಣ್ಣಲ್ಲಿ ನೀರು ಹಾಕ್ತಾನೆ. ಎಂತಹ ದುರ್ದರ್ಶ ಅದು, ನಂದು ಎಲ್ಲ ಬಿಟ್ಟು ಸಾಧನೆ ಮಾಡಿಕೊಳ್ಬೇಕು ಅಂತ ಬಂದೆ, ಒಂದು ಕ್ಷುದ್ರವಾದ ಪ್ರಾಣಿಯಲ್ಲಿ ಮೋಹ ಇಟ್ಟು ಈ ದೇಹ ಕೊಟ್ಟಲ್ಲ ದೇವರು ನನಗೆ ಅಂತ ಹೇಳಿ ಭಾರಿ ವ್ಯಥೆಯನ್ನ ಮಾಡಿಕೊಂಡ. ಮತ್ತೆ ಅದೇ ಗಂಡಕಿ ನದಿಗೆ ಆ ಜಿಂಕೆ ಬರುತ್ತೇನೆ, ಪುರಹಾಶ್ರಮದ ದಂಡೆಗೆ ಬಂತು. ತನ್ನ ಹಿಂದಿನ ಜನ್ಮದ ಎಲ್ಲ ಪ್ರಾರಬ್ಧ ನೆನೆಸ್ತದೆ, ದುಃಖ ಕಳ್ಕೊಳ್ಳಿಕ್ಕಾಗ್ಲಿಲ್ಲ ಅದಕ್ಕೆ. ಮತ್ತೆ ಯಾವ ಭರತ ಚಕ್ರವರ್ತಿ ತನ್ನ ಹಿಂದಿನ ಜನ್ಮದಲ್ಲಿ ಬೆಟ್ಟ ಏರಿ ಹಾರಿ ಬಿಟ್ಟಿದ್ನಲ್ಲ ಅದೇ ಬೆಟ್ಟಕ್ಕೆ ಜಿಂಕೆ ಬರುತ್ತೆ, ಬಂದು ತನ್ನ ಆ ದೇಹವನ್ನ ತ್ಯಾಗ ಮಾಡಿಬಿಡುತ್ತೆ. ತ್ಯಾಗ ಮಾಡಿದ ಮೇಲೆ ಮತ್ತೆ ಅವನಿಗೆ ಇನ್ನೊಂದು ಅಂಗೀರಸ ಗೋತ್ರದಲ್ಲಿ ಹುಟ್ಟಿ ಬರುವ, ಭರತ ಎನ್ನುವ ಹೆಸರಿನಿಂದಲೇ ಹುಟ್ಟಿ ಬರುವ ಜನ್ಮ ಅವನಿಗೆ ಬರುತ್ತೆ. ಅಥ ಕಸ್ಯ ಚಿತ್ ದ್ವಿಜವರಸ್ಯ ಅಂಗೀರಸ ಪ್ರವರಸ್ಯ ಶಮದಮ ತಪ ಸ್ವಾಧ್ಯಾಯ ಅಧ್ಯಯನ ತ್ಯಾಗ ಸಂತೋಷ ತಿತಿಕ್ಷಾ ಪ್ರಶ್ರಯ ವಿದ್ಯಾ ಅನಸೂಯಾತ್ಮ ಜ್ಞಾನಾನಂದ ಯುಕ್ತಸ್ಯ ಆತ್ಮ ಸದೃಶ ಶ್ರುತ ಶೀಲ ಆಚಾರ ರೂಪ ಔದಾರ್ಯ ಗುಣ ನವ ಸೋದರ್ಯಾಂಕಜಾಬೂಹು ಮಿಥುನಂಚ ಯವೀಯಸ್ಯಾಂ ಭಾರ್ಯಾಯಾಂ ಯಸ್ತು ತತ್ರ ಪುಮಾಂಸ್ತಂ ಪರಮ ಭಾಗವತಂ ರಾಜಋಷಿ ಪ್ರವರಂ ಭರತಂ ಉತ್ಸೃಷ್ಟಂ ಮೃಗ ಶರೀರಂ ಚರಮ ಶರೀರೇಣ ವಿಪ್ರತ್ವಂ ಗತಮಾಹುಹು. ಅಂಗೀರಸ ಕುಲದಲ್ಲಿ ಹುಟ್ಟಿ ಬಂದ, ಅಂಗೀರಸ ಕುಲದಲ್ಲಿ ಒಬ್ಬನೇ ಆಗಿ ಹುಟ್ಟಿ ಬರಲಿಲ್ಲ, 9 ಜನ ಮಕ್ಕಳು ಆ ಅಂಗೀರಸ ಕುಲದಲ್ಲಿ. ಆ 9 ಜನ ಮಕ್ಕಳು ಸಾಮಾನ್ಯವಾಗಿ ತಂದೆ ತಾಯಿಗಳಿಗೆ ಮೊದಲನೆಯದವ ಭಾರಿ ಪ್ರೀತಿ, ಕನಿಷ್ಠ ಪಕ್ಷ 3 ಮಕ್ಕಳಿದ್ರು ಅಂದ್ರೆ ಮೊದಲನೆಯದವ ಭಾರಿ ಪ್ರೀತಿ ತಂದೆಗೆ, ಕೊನೆಯವ ಸಣ್ಣವನಿದ್ದಾನೆ ಆದ್ದರಿಂದ ತಾಯಿಗೆ ಪ್ರೀತಿ, ನಡವರಕಿನವ ಯಾರಿಗೂ ಪ್ರಿಯನ. ನೀವು ನಚಿಕೇತ ಯಮನ ಸಂವಾದದಲ್ಲೆಲ್ಲ ಕೇಳಿರ್ತೀರಿ ಈ ಮಾತನ್ನ. ಹಾಗೆ ಇವನಿಗೆ 9 ಜನ ಮಕ್ಕಳು ಆ ಅಂಗೀರಸ ಕುಲದಲ್ಲಿ, ಆ 9 ಜನರ ಮಧ್ಯದವ ಈ ಜಡಭರತ. ಹೆಸರು ನೋಡಿ ಜಡಭರತ, ಭರತ ಚಕ್ರವರ್ತಿ ಮೊದಲನೇ ಜನ್ಮ, 2ನೇ ಜನ್ಮ ಜಿಂಕಿಯ ಜನ್ಮ, 3ನೇ ಜನ್ಮ ಜಡಭರತನಾಗಿ. ಜಡ ಅಂದರೆ ಜೀವ ಇಲ್ಲದ್ದು ಅಂತ ಅರ್ಥ. ಕಲ್ ಹೇಗೆ ಬಿದ್ದಿರುತ್ತೋ, ಮಡಿಪಟ್ಟಿ ಒಣಾಕುವಂತಹ ಕೋಲು ಹೇಗೆ ಮೂಲೆಯಲ್ಲಿ ಬಿದ್ದಿರುತ್ತೋ ಹಾಗೆ ಬಿದ್ದಿರುವವ ಅಂತ ಅರ್ಥ ಈ ಜಡಭರತ. ಹೀಗೆ ಅನೇಕ ದಿನಗಳು ಆಯಿತು. ತಂದೆ ಎಲ್ಲರಿಗೂ ಮಾಡುವಂತೆ ಸಾಮೂಹಿಕವಾಗಿ 9 ಜನರಿಗೆ ಉಪನಯನವನ್ನು ಮಾಡಿಬಿಟ್ಟ, ಅವರವರಿಗೆ ಸಂಸ್ಕಾರಗಳನ್ನು ಕೊಟ್ಟ. ತಂದೆ ತಾಯಿ ಇಬ್ಬರು ತೀರಿ ಹೋದರು. ಈಚೆ ಮೇಲಿನ 3 ಜನ ಅಣ್ಣಂದಿರು, ಕೆಳಗಿನ 4-5 ಜನ ಅಣ್ಣಂದಿರು ತಮ್ಮ ತಮ್ಮ ಸಂಸಾರದಲ್ಲಿ ತಾವು ರತರಾದರು. ಈ ವ್ಯಕ್ತಿ ತನಗೆ ಏನೂ ಎಚ್ಚರ ಇಲ್ಲದಂತೆ ಜೀವನದಲ್ಲಿ ಇರ್ತಾ ಇದ್ದಾನೆ. ಮನೆ ಮುಂದೆ ಏನೋ ಒಂದು ತಿನ್ನೋದಕ್ಕೆ ಇಟ್ಟರೆ ಪ್ರಾಣಿಗಳಿಗೆ ಇಡುವ ತಿನ್ನುವ ಆಹಾರವನ್ನೇ ಗಬಗಬ ಅಂತ ತಿಂದು ಬಿಡೋದು, ಹುಚ್ಚರ ಹಾಗೆ ಎಲ್ಲ ಕಡೆಗೂ ತಿರುಗಾಡೋದು. ಹೀಗೆ ತಾನು ತನ್ನ ಅವಧೂತ ಚರ್ಯವನ್ನು ಪ್ರಾರಂಭ ಮಾಡಿದ. ಯಾರು ಈ ಮಹಾನುಭಾವ? ಜಡಭರತ. ಒಂದು ದಿನ ಅಣ್ಣ ಹೇಳುತ್ತಾನೆ, ಸ್ವಲ್ಪ ಗದ್ದೆಗೆ ನೀರು ಬಿಟ್ಟು ಬಾ, ಬೆಳೆ ಹಾಕಿದ್ದೇನೆ ನೀರು ಬಿಟ್ಟು ಬಾ ಅಂತ ಅಣ್ಣ ಹೇಳಿದ. ಆ ಮಾತಿನಂತೆ ಜಡಭರತ ಗದ್ದೆಗೆ ಹೋದ. ಗದ್ದೆಯಲ್ಲಿ ಕೂತಿದ್ದಾನೆ ಹುಚ್ಚರ ತರ, ನೀರು ಬಿಡಬೇಕು ಅನ್ನುವ ಪರಿಜ್ಞಾನವೇ ಇಲ್ಲ. ಅದೇ ಸಂದರ್ಭದಲ್ಲಿ ಒಂದು ರಾಜರ ಮೆರವಣಿಗೆ ಹೊರಟಿತ್ತು. ಯಾಕೆ ಹೊರಟಿತ್ತ ಆ ಮೆರವಣಿಗೆ ಎಂದರೆ, ರಾಜನಿಗೆ ಯಾರೋ ಒಬ್ಬರು ಹೇಳಿದರು, ನಿನಗೆ ಸಂತಾನ ಆಗಬೇಕು ಅಂತಾದರೆ ಒಂದು ನರಬಲಿ ಕೊಡು ಅಂತ ಹೇಳಿದರು. ಸರಿ ಅಂತ ಹೇಳಿ ಆ ರಾಜನ ಭಟರು ಎಲ್ಲ ಕಡೆ ಆಚೆ ಈಚೆ ಯಾರೋ ಒಬ್ಬರು ಸಿಗುತ್ತಾರೆ ಬಲಿ ಕೊಡೋದಕ್ಕೆ ಅಂತ ಹುಡುಕ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿಯೇನೆ ದೂರದಲ್ಲಿ ಈ ಮಹಾನುಭಾವ ಕೂತಿದ್ದರೆ, ಎಷ್ಟು ದಿನ ಆಗಿತ್ತೇನೋ ಸ್ನಾನ ಮಾಡಿ, ಮೈಯೆಲ್ಲ ಗಬ್ಬು ನಾಟ, ತಲೆ ಕೂದಲೆಲ್ಲ ಹಿಟ್ಟಾಗಿ ಹೋಗಿದೆ, ಮೈ ಮೇಲೆ ಎಲ್ಲ ಚರ್ಮ ಬಿರುಸಾಗಿ ಹೋಗಿದೆ. ಆ ಇಬ್ಬರು ಬಂದರು, ಬರ್ತೀಯೇನೋ ಅಂದರು. ಇವನು ಹಾ ಇಲ್ಲ ಹೂ ಇಲ್ಲ ಸುಮ್ಮನೆ ಕೂತಿದ್ದಾನೆ. ಆ ಕಡೆ ಒಬ್ಬ ಈ ಕಡೆ ಒಬ್ಬ ಕೈ ಹಾಕ್ಕೊಂಡ ಹೋದ ಬಲಿಪೀಠಕ್ಕೆ. ಕರ್ಕೊಂಡು ಹೋದರು, ಕರ್ಕೊಂಡು ಹೋದಾಗ ಬಿಸಿ ಬಿಸಿ ನೀರು, ಎಣ್ಣೆ ಹಚ್ಚಿದ್ದಾರೆ ಮೈ ತುಂಬ, ಆನಂದವೋ ಆನಂದ ಎಣ್ಣೆನೇ ಕಂಡಿದ್ದಿಲ್ಲ ಮೈಗೆ, ಭಾರಿ ಸಂತೋಷಪಟ್ಟ. ಎಣ್ಣೆ ಹಚ್ಚಿದ್ದಾರೆ, ಹಚ್ಚಿದ ಮೇಲೆ ಬಿಸಿ ಬಿಸಿ ನೀರು ಹಾಕಿದರು, ಅದಕ್ಕೂ ಆನಂದ ಪಟ್ಟರಿ. ಒಂದು ಸಲ ನನ್ನನ್ನು ಯಾಕೆ ಕರ್ಕೊಂಡು ಹೋಗ್ತಿದ್ದೀರಿ, ಎಣ್ಣೆ ಯಾಕೆ ಹಚ್ಚಿದ್ರಿ, ಬಿಸಿನೀರು ಯಾಕೆ ಹಾಕಿದ್ರಿ ಕೇಳುವ ವಿವೇಕ ಬರಲಿಲ್ಲ ಇವನಿಗೆ. ಸರಿ ಅಂತ ಹೇಳಿ ಹಾಗೆ ಎಲ್ಲ ಹೊಸ ವಸ್ತ್ರವನ್ನ ಹಾಕಿದರು, ಕೊರಳೊಳಗೆ ಹಾರವನ್ನ ಹಾಕ್ತಾರೆ, ದೊಡ್ಡ ಕುಂಕುಮದ ಬಟ್ಟವನ್ನ ಇಡುತ್ತಾರೆ, ಆನಂದ ಪಡ್ತಾ ಇದ್ದಾನವನು, ಏನು ಅರಿವೇ ಇಲ್ಲ. ಸರಿ ಅಂತ ಹೇಳಿ ಬಲಿಪೀಠದ ಮೇಲೆ ಹಾಕಿದ್ರು,
ಆ ಮೂರ್ತಿಯೊಳಗಿನ ಕಾಳಿ ಪ್ರತ್ಯಕ್ಷ ಆಗ್ತಾಳೆ. ರಾಜನಿಗೆ ಕೇಳ್ತಾಳೆ, ಯಾರಿಗೆ ನೀನು ಸಂಹಾರ ಮಾಡ್ತಿದ್ದಿ ಯಾರು ಗೊತ್ತಾವ? ಋಷಭನಾಮಕನಾದ ಪರಮಾತ್ಮನ ಮಗ, ಮಹಾಭಗವದ್ ಭಕ್ತ, ಉತ್ತಮ ತತ್ವಜ್ಞಾನಿಯವ, ಅವರನ್ನು ಸಂಹಾರ ಮಾಡ್ತೀಯಾ ನೀನು ಅಂತ ಹೇಳಿ ಅವರ ಕೈಯಿಂದ ಕತ್ತಿಯನ್ನು ತೆಗೆದುಕೊಂಡು ಎಲ್ಲರ ಹುಂಡವನ್ನು ಚಂಡಾಡಿದ್ದ ಕಾಳಿ. ಇಷ್ಟೆಲ್ಲ ಆದರೂ ಕೂಡ ಕಾಳಿ ಆ ಮೂರ್ತಿಯಿಂದ ಪ್ರತ್ಯಕ್ಷ ಆಗಿ ಬಂದರೂ ಕೂಡ ಈ ಮನುಷ್ಯನಿಗೆ ಮೈಮೇಲೆ ಎಚ್ಚರ ಇದೆ. ಮತ್ತೆ ಮನೆಗೆ ಬಂದ ಸುಮ್ಮನೆ ಕೂತಿದ್ದ, ಅನ್ನ ಕೊಡ್ತಾರೆ ತಿಂದ, ಅಲ್ಲೇ ಮಲ್ಕೋತಾನೆ, ಮೈ ಮೇಲೆ ವಸ್ತ್ರ ಇಲ್ಲ, ರಸ್ತೆ ಓಡಾಡ್ತಾ ತಿರುಗಾಡ್ತಾ ಇದ್ದಾನೆ. ತಿರುಗಾಡ್ತಾ ಇರಬೇಕಾದಾಗ ಅಣ್ಣನ ಹೆಂಡತಿ ಹೇಳಿದ್ದು, ಅರಣ್ಯಕ್ಕೆ ಹೋಗು, ಮನೆಗೆ ಬೇಕಾದ ಕೆಲವು ದರ್ಭೆಗಳನ್ನ ಬೇಕಾಗಿದೆ ತೆಗೆದುಕೊಂಡು ಬಾ. ಸರಿ ಅಂತ ಹೇಳಿ ಜಡವರತ ಹೊರಟ. ಜಡವರತ ಅರಣ್ಯಕ್ಕೆ ಹೊರಟ್ರೆ ಅದೇ ಮಾರ್ಗ ಮಧ್ಯದಲ್ಲಿ ಕಪಿಲಾಶ್ರಮಕ್ಕೆ ರಹುಗಣ ರಾಜ ಹೊರಟಿದ್ದಾನೆ. ಕಪಿಲ ದೇವರ ವಿಶೇಷವಾದ ತತ್ವಜ್ಞಾನವನ್ನು ಪಡೀಬೇಕು ಅಂತ ಹೇಳಿ ಆ ಕಪಿಲ ಪರಮಾತ್ಮನ ಆಶ್ರಮಕ್ಕೆ ರಹುಗಣ ರಾಜ ಹೊರಟಿದ್ದ. ನಾಲ್ಕು ಜನ ಭೃತ್ಯರು ಅವನ ಮೇಣೆಯನ್ನು ಎತ್ತಿಕೊಂಡು ಹೊರಟಿದ್ದಾರೆ. ಹೊರಟಾಗ ಅಕಸ್ಮಾತ್ ಆಗಿ ನಾಲ್ಕು ಜನರಲ್ಲಿ ಒಬ್ಬನಿಗೆ ಆರೋಗ್ಯದ ಸ್ಥಿತಿ ಕಮ್ಮಿಯಾಗಿ ಅವನು ಅಲ್ಲೇ ತೀರಿ ಹೋಗ. ರಹುಗಣ ಅಂತಾನೆ, ಇಲ್ಲೇ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ರಕ್ಕೆ ತೆಗೆದುಕೊಂಡು ಬನ್ನಿ, ಸ್ವಲ್ಪ ನನ್ನ ಮೇಣೆ ಎತ್ಕೊಂಡು ಹೋಗ್ಲಿಕ್ಕೆ ಸಹಾಯ ಆಗತ್ತೆ ಅಂತ ಭಟರಿಗೆ ಆಜ್ಞೆ ಮಾಡಿದರೆ ಅವರೆಲ್ಲ ಅಡವಿ ಅಡವಿ ಸಂಚಾರ ಮಾಡ್ತಾರೆ. ಆ ಅಡವಿಯಲ್ಲಿ ಈ ಭೂಪ ಸಿಗಬೇಕ. ಮತ್ತೆ ಜಡಭರತ ಸಿಕ್ಕ. ಸ್ವಲ್ಪ ನಡಿಯಪ್ಪ, ನಮ್ಮ ರಾಜನಿಗೆ ಸ್ವಲ್ಪ ಮೇಲೆ ಎತ್ತೋದಕ್ಕೆ ಒಬ್ಬರು ಕಮ್ಮಿ ಇದ್ದಾರೆ, ಎತ್ಕೊಂಡು ಹೋಗಬೇಕು ನಡಿ. ಸರಿ ಅಂತ ಹೇಳಿ ಆ ಜಡಭರತ ರಹುಗುಣ ರಾಜನ ಹತ್ತಿರ ಬರ್ತಾನೆ. ಅವನ ಮೇಲೆಯನ್ನು ಎತ್ಕೊಂಡು ಹೊರಟನು. ಪ್ರತಿಯೊಂದು ವಸ್ತುವಿನಲ್ಲಿಯೂ ಪರಮಾತ್ಮನನ್ನ ಕಾಣುವ ಮಹಾನುಭಾವ ಇವ. ಮಾರ್ಗದಲ್ಲಿ ಮೇಣೆಯನ್ನು ಎತ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಮುಂದೆ ಕಾಲಿನಲ್ಲಿ ಒಂದು ಇರುವೆ ಹೊರಟಿತ್ತು, ಜಗ್ಗನೆ ಹಾರಿಬಿಟ್ಟ. ಒಳ ಕೂತವನ ಪರಿಸ್ಥಿತಿ ಏನು? ಟಪಟಪಾ ಅಂತ ತಲೆಗೆ ಬಡ್ಕೊಳ್ತಾ ಇದ್ದಾನೆ. ಅವನಂದ, ಸ್ವಲ್ಪ ಏನೋ ಆಚೆ ಈಚೆ ಆಗಿರಬಹುದು, ಅದಕ್ಕೆ ಸ್ವಲ್ಪ ಹೀಗೆ ತಲೆಗೆ ಬಡ್ದಿದೆ ಅಂತ ರಾಜ ಒಳಗೆ ಸಮಾಧಾನ ಹಚ್ಚಿಕೊಂಡ. ಮತ್ತೆ ಮುಂದೆ ಹೋದ್ರೆ ಅಲ್ಲೊಂದು ತುಳಸಿ ವೃಂದಾವನ ಇತ್ತು, ತುಳಸಿ ಗಿಡ, ಅದನ್ನ ನೋಡದೆ ಈ ಕಡೆ ಹಾರಿಬಿಟ್ಟ. ಅವನಿಗೆ ತಲೆಯೆಲ್ಲ ಬೊಬ್ಬೆ ಎದ್ದು ಬಿಡ್ತು. ರಾಜನಿಗೆ ಸಿಟ್ಟು ಬಂತ್ರಿ, ಏನ್ ಮೂರ್ಖ ಇದ್ದೀಯೋ ನೀನು? ನಿನಗೆ ಮೇಲೆ ಎತ್ತೋದಕ್ಕೆ ನನಗೆ ಸಂತೋಷ ಆಗಲಿ ಅಂತ ನಿನಗೆ ಮೇಲೆ ಎತ್ತಲಿಕ್ಕೆ ಕೊಟ್ರೆ ತಲೆ ತುಂಬ ಎಲ್ಲ ಗುಬುಟುಗಳನ್ನ ಏರಿಸಿ ನಿಂತಿರ್ತೀಯಲ್ಲಪ್ಪ. ಬಾಯಿಗೆ ಬಂದಂತೆ ಬೈತಾನೆ ಬೈತಾನೆ ಬೈತಾನೆ. ಇಲ್ಲಿ ತನಕ ಹುಟ್ಟಿದಾಗಿ ನಿಂದ ಒಂದು ಮಾತು ಆಡಿದ್ದಿಲ್ಲ ಈ ಮಹಾನುಭಾವ ಜಡಭರತ. ಏನಂತ ಬೈತಾ ಇದ್ದಾನೆ? ಜಡ ಇದ್ದಂತೆ ಇದೀಯ, ಬುದ್ಧಿ ಇಲ್ಲ ನಿನಗೆ, ವಿವೇಕ ಇಲ್ಲ ನಿನಗೆ, ಯಾರದ್ದೂ ಮರ್ಯಾದೆ ಇಲ್ಲ, ಕಿಮ್ಮತ್ತು ಇಲ್ಲ, ಏನೇನು ಬಾಯಿಗೆ ಬರುತ್ತೋ ಎಲ್ಲವನ್ನು ಬೈದ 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 ಬೈದ. ರಹುಗಣ ರಾಜನ ಮೇಣೆಯನ್ನ ಕೆಳಗಿಳಿಸಿ ನಿಂತ. ಏನಪ್ಪ ನನಗೆ ಬೈದಿಯಲ್ಲ, ಬಾ ನಿನಗೆ ಉತ್ತರವನ್ನ ಕೊಡುತ್ತೇನೆ, ಉಪದೇಶವನ್ನ ಮಾಡ್ತೇನೆ ಅಂತ ಹೇಳಿ ಜಡಭರತ ಉಪದೇಶ ಮಾಡುವುದಕ್ಕೆ ಪ್ರಾರಂಭ ಮಾಡಿದ. ಹೇಳ್ತಾನೆ, ತ್ವಯೋದಿತಂ ವ್ಯಕ್ತಂ ಅವಿಪ್ರಲಬ್ಧಂ ಭರ್ತು ಸಮೇ ಸ್ಯಾತ್ ಯದಿ ವೀರಭಾರ ಗಂತುರ್ಯದಿ ಸ್ಯಾತ್ ಅಧಿಗಮ್ಯ ಮಧ್ವ ವಿವೇದಿ ಚಾಸೌ ನವಿದಾಂ ಪ್ರವಾದ. ಏನಂತ ಬೈದಿ ನೀನು? ಜಡ ಇದ್ದಂತೆ ಬುದ್ಧಿ ಇಲ್ವ ನನಗೆ? ಏ ಮೂರ್ಖ, ನಿನಗೂ ನನಗೂ ಬುದ್ಧಿ ಕೊಡುವವನು ನೀನು ಹೇಳಿದ್ರೆ ನನಗೆ ಬುದ್ಧಿ ಬರಬೇಕಾ? ಇಲ್ಲ, ನನಗೆ ಬುದ್ಧಿ ಈಗಾಗಲೇ ನಮ್ಮಪ್ಪ ಪರಮಾತ್ಮ ಕೊಟ್ಟಿದ್ದಾನೆ, ವೃಷಭ ನಾಮಕ ಪರಮಾತ್ಮ. ಜಡ ಅಂತ ಬೈತೀಯ ನನಗೆ? ಜಡ ನಾನಲ್ವೋ ಮೂರ್ಖ, ನೀನು ಜಡ. ಏನು ಕ್ಷುದ್ರವಾದ ಹಣಕ್ಕಾಗಿ ಸಂಪತ್ತಿಗಾಗಿ ನಾನ್ ರಾಜ ನಾನ್ ರಾಜ ಅಂತೀಯ? ನಿನಗಿರುವ ಒಂದು 30-40 ಸೈಟ್ಗೆ ನೀನು ರಾಜ ಆಗಿರಬಹುದು, ನಮ್ಮಪ್ಪ ಪರಮಾತ್ಮ ಇಡೀ ಬ್ರಹ್ಮಾಂಡಕ್ಕೆ ರಾಜ ಅವ. ಏನ್ ಮಾತಾಡ್ತಾ ಇದ್ದಿ? ಬಲ ಇಲ್ಲ ಅಂತ ಮಾತಾಡ್ತೀಯ, ಶಕ್ತಿ ಇಲ್ಲ ಅಂತ ಮಾತಾಡ್ತೀಯ? ನನಗೂ ನಿನಗೂ ಬಲ ಕೊಟ್ಟವ, ಶಕ್ತಿ ಕೊಟ್ಟವ ಆ ಪರಮಾತ್ಮ. ಸವೈ ಬಲಂ ಬಲಿನಾಂ ಚಾಪರೇಶ. ನಿನಗೆ ಆ ಪರಮಾತ್ಮ ಮಾತನಾಡುವ ಬುದ್ಧಿ ನಿನಗೆ ಕೊಟ್ಟಿರಬಹುದು. ಬಾಯಿಗೆ ಬಂದಂತೆ ನೀನೆಲ್ಲ ಮಾತನಾಡಿದಿ, ಈಗ ನಾನು ಮಾತಾಡ್ತೇನೆ ನೀನು ಕೇಳು ಅಂತಾನೆ. ಏನ್ ಜಡಭರತನ ಉಪದೇಶ ರೀ ಅದು? ರಹುಗುಣ ರಾಜ ಕಪಿಲಾಶ್ರಮಕ್ಕೆ ಪರಮಾತ್ಮನ ದರ್ಶನಕ್ಕಾಗಿ ಹೊರಟಿದ್ದರಿ. ಈ ಮಾರ್ಗದಲ್ಲಿ ಈ ಮಹಾನುಭಾವ ಉಪದೇಶ ಮಾಡುವುದಕ್ಕೆ ಪ್ರಾರಂಭ ಮಾಡಿದರೆ ಅಲ್ಲೇ ಕೂತು ಬಿಡ್ತಾನೆ ಆಸನ ಹಾಕೊಂಡು. ಉಪದೇಶ ಮಾಡಿದೀವು ಅಂತ ಹೇಳಿ. ಇದು ಜಡಭರತ ಹೇಳ್ತಾನೆ. ಉನ್ಮತ್ತ ಮೂಕಾಂಡ ಜಡವತ್ ಸ್ವಸಂಸ್ಥಾ
ಗತಸ್ಯ ಮೇ ವೀರ ಚಿಕಿತ್ಸನೇನ ಕಿಯಾನ್ ಅರ್ಥ ಕಿಯಾನ್ ಭವತ ಶಿಕ್ಷಿತೇನ ಸ್ತಬ್ಧ ಪ್ರಮತ್ತಸ್ಯ ಚ ವಿಷ್ಟವೇಶ. ನೋಡು ಮಹಾನುಭಾವ, ಎಲ್ಲ ವಸ್ತುಗಳಲ್ಲಿ ಮೊಟ್ಟ ಮೊದಲಿಗೆ ಪರಮಾತ್ಮನನ್ನ ಕಾಣುವ ಬುದ್ಧಿ ಪಡೆದುಕೋ. ಕಂಡ ಕಂಡಲ್ಲೆಲ್ಲ ವಿಶ್ವರೂಪ ಕಂಬುವರು ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ. ಏನೋ ಒಂದು ವಸ್ತುವಿದೆ, ಇದು ಎದಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ, ಇದನ್ನ ತಿರಸ್ಕಾರ ಮಾಡಿ ಯಾವುದಕ್ಕೆ ಉಪಯೋಗ ಬರುತ್ತೋ ಅದನ್ನು ಮಾತ್ರ ಸ್ವೀಕಾರ ಮಾಡಿ ಅಂತಹ ಭಾವನೆ ಇಟ್ಕೊಳ್ಬೇಡ. ಮೊದಲಿಗೆ ಯಾವುದೇ ಒಂದು ವಸ್ತುವಾಗಲಿ ಪದಾರ್ಥವಾಗಲಿ ಇದೆಲ್ಲವೂ ಪರಮಾತ್ಮನಿಂದ ಸೃಷ್ಟವಾದ ಈ ಎಲ್ಲ ವಸ್ತುಗಳು ಕೂಡ ಯಾವುದು ವ್ಯರ್ಥ ಸೃಷ್ಟಿ ಪರಮಾತ್ಮನದ್ದಿಲ್ಲ. ಪ್ರತಿಯೊಂದು ವಸ್ತುಗಳಿಗೂ ಕೂಡ ನ ವೇದವಾದೇಶಿ ಹಿ ತತ್ವವಾದ, ಆಯಾ ವಸ್ತುಗಳು ನಮಗೆ ಆಯಾ ಉಪದೇಶವನ್ನ ಮಾಡುತ್ತವೆ. ಕಲ್ಲು ಅಂತ ಬೈದಿದ್ದೀಯಲ್ಲ, ಆ ಕಲ್ಲು ನಮಗೆ ಏನು ಸಂದೇಶ ಕೊಡುತ್ತೆ ಗೊತ್ತ ನಿನಗೆ? ಕಲ್ಲು ಅಂತ ಬೈದಿ ಎಷ್ಟು ಪೆಟ್ಟು ತಿಂತದೆ ಹೇಳಿ ನೋಡೋಣ. ಶಿಲ್ಪಿಯಿಂದ ಕಲ್ಲು, ಶಿಲ್ಪಿಯಿಂದ ಕಾಲಿನ ರಸ್ತೆಯಲ್ಲಿ ಕಾಲು ಒದಿಯೋದಕ್ಕೆ ಹಾಕಿದ ಕಲ್ಲು, ಏನೋ ಹೊಲಸು ಮಾಡುವುದಕ್ಕಾಗಿ ಹಾಕಿದ ಕಲ್ಲು, ಆ ಶಿಲ್ಪಿಯ ದೃಷ್ಟಿಯಲ್ಲಿ ಅದೊಂದು ಮೂರ್ತಿ ಅಂತ ಅನಿಸಿದಾಗ ಪೆಟ್ಟು ತಿಂದು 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 ಮೂರ್ತಿ ಆಗತ್ತೆ. ಅದೇ ಕಲ್ಲನ್ನು ಮನೆಯಲ್ಲಿ ಇಟ್ಕೊಂಡು ಸಹಸ್ರ ಶೀರ್ಷ ಪುರುಷ ಅಂತ ಅಭಿಷೇಕ ಮಾಡ್ತೀಯ. ಕಲ್ಲಿಗೆ ಆ ಅಭಿಷೇಕ ಮಾಡಿ ದೇವರ ಮನೆಯಲ್ಲಿ ಇಟ್ಟುಕೊಳ್ಳುವ ಯೋಗ್ಯತೆ ಯಾವಾಗ ಬಂತು ಹೇಳು ನೋಡೋಣ. ಶಿಲ್ಪಿಯ ಪೆಟ್ಟಿನಿಂದ ತಾನೇ. ಕಲ್ಲನ್ನು ಬೈದು ಯಾರಾದರೂ ಮಂದಿರದಲ್ಲಿ ಮನೆಯಲ್ಲಿ ಇಡ್ತಾರಾ? ಇಲ್ಲ. ಕಲ್ಲನ್ನು ಇಡ್ತಾರೆ ಯಾವುದಕ್ಕಾಗಿ? ಮೆಟ್ಟಿಲು ಮಾಡೋದಕ್ಕಾಗಿ, ನನ್ನ ಕಾಲು ತುಳಿಯೋದಕ್ಕಾಗಿ ಕಲ್ಲಿಡ್ತಾರೆ. ಕಲ್ಲು ಯಾವಾಗ ಮೂರ್ತಿ ಆಗತ್ತೆ? ಯಾವಾಗ ಶಿಲ್ಪಿಯ ಪೆಟ್ಟು ತಿಂದಾಗ. ಹಾಗಾಗಿ ನೋಡು ರಘುಗುಣ, ನಾನು ಪೆಟ್ಟು ತಿಂದಿದ್ದೇನೆ ಆ ರೀತಿಯಾಗಿ. ಉತ್ತಮವಾದಂತಹ ಯೋಗ್ಯತೆ ಉಳ್ಳ ಜನ್ಮದಲ್ಲಿ ನಾನು ಬಂದರೂ ಕೂಡ ಯಕ್ಕಶ್ಚಿತ ಜಿಂಕೆಯಲ್ಲಿ ಮೋಹಗೊಂಡು ನಾನು ಎಲ್ಲ ಬಿಟ್ಟು ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ಇನ್ನೇನೂ ಬೇಡ ಅಂತ ತಿರುಗ್ತಾ ಇರಬೇಕಾದಾಗ ಒಂದು ಕ್ಷುದ್ರವಾದ ಜಿಂಕೆಯಲ್ಲಿ ಮನಸ್ಸೋಯ್ತಂದು ಒಂದು ಜನ್ಮ ವ್ಯರ್ಥ ಆಯ್ತು ನಂದು. ಜಿಂಕೆಯಲ್ಲಿ ಮೋಹ ಹೋಗಿ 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 ನಾನು ಆ ಜಿಂಕೆಯಂತೆ ಆಗಿಬಿಟ್ಟೆ. ಇನ್ನೆಲ್ಲ ಮುಗಿದ ಮೇಲೆ ಮತ್ತೆ ಪೂರ್ವ ಜನ್ಮದ ಪುಣ್ಯ ತಲೆಗೆ ಬಂತು. ಜಿಂಕೆಯ ಯೋನಿ ಹೋಗಿ ಮತ್ತೆ ನಾನು ಈ ಜಡಭರತ ಆಗುವಂತಹ ಯೋಗ್ಯತೆ ಕೊಟ್ಟಿದ್ದಾನೆ ಪರಮಾತ್ಮ. ಹಾಗಾಗಿ ಯಾವ ವಸ್ತುವನ್ನು ತಿರಸ್ಕಾರ ಮಾಡಬೇಡ. ಮತ್ತೇನು ಹೇಳಿದೆ? ಮೂರ್ಖನಂತೆ ವ್ಯವಹಾರ ಮಾಡ್ತೀಯಲ್ಲೋ, ಮೈಮೇಲೆ ನಿನಗೆ ಎಚ್ಚರಿಕೆ ಇಲ್ವಾ? ಜಡಭರತ ಹೇಳ್ತಾನೆ, ಗುಣಾನುರಕ್ತಂ ವ್ಯಸನಾಯ ಜಂತೋ ಕ್ಷೇಮಾಯ ನೈರ್ಗುಣ್ಯ ಮಥೋ ಮನಸ್ಯ ಯಥಾ ಪ್ರದೀಪೋ ಘೃತ ವರ್ತಿ ಮಾಸ್ತಿ ಸ್ಥಿತಿಂ ಸಧೂಮಾಂ ಭಜತಿ ಶನ್ಯದಾಸ್ವಂ. ಏ ಮೂರ್ಖ ರಾಜ ರಘುಗುಣ, ನಿನ್ನಂಥವರಿಗೆಲ್ಲ ಹೊರೋದಕ್ಕಾಗಿ ಈ ದೇಹ ಅಲ್ಲೋ ನನ್ನ ದೇಹ. ಆ ದೇಹದೊಳಗೆ ನಮ್ಮಪ್ಪ ಪರಮಾತ್ಮರನ್ನ ಇಟ್ಕೊಂಡಿದ್ದೇನೆ ನಾನು, ಲಕ್ಷ್ಮೀನಾರಾಯಣನನ್ನ ಇಟ್ಟುಕೊಂಡಿದ್ದೇನೆ. ಯಾಕೆ ಕೂತಿದ್ದಾನೆ ಗೊತ್ತ ನನ್ನಪ್ಪ ಪರಮಾತ್ಮ? ಉದ್ಯದ್ಭಾಸ್ವತ್ ಸಮಾಭಾಸ ಚಿದಾನಂದೈಕ ದೇಹವಾನ್ ಶಂಖ ಚಕ್ರ ಗದಾ ಪದ್ಮ. ಪರಮಾತ್ಮ ನನ್ನ ಹೃದಯ ಕಮಲದಲ್ಲಿ ಆರು ದಲ ಕಮಲ, ಆ ಆರು ಕಮಲ ದಲದಲ್ಲಿ ಪರಮಾತ್ಮ ತಾನು ಕೂತಿದ್ದಾನೆ. ಒಂದು ಕಾಲು ಮೇಲೆ ಒಂದು ಕಾಲು ಕೆಳಗಡೆಗೆ ಬಿಟ್ಟು ಕೂತಿದ್ದಾನೆ. ತನ್ನ ಬಲ ತೊಡೆಯ ಮೇಲೆ ಲಕ್ಷ್ಮಿಯನ್ನ ಕೂಡಿಸಿಕೊಂಡಿದ್ದಾನೆ. ಲಕ್ಷ್ಮಿಯ ಟೊಂಕದಲ್ಲಿ ತನ್ನ ಕೈಗಳನ್ನ ಹಾಕಿದ್ದಾನೆ. ಒಂದು ಕೈಯಿಂದ ಗದ, ಇನ್ನೊಂದು ಕೈಯಿಂದ ಕಮಲ, ಇನ್ನೊಂದು ಕೈಯಿಂದ ಶಂಖ, ಇನ್ನೊಂದು ಕೈಯಿಂದ ಚಕ್ರವನ್ನ ಧರಿಸಿಕೊಂಡಿದ್ದಾನೆ ಪರಮಾತ್ಮ. ತಾನು ಆ ಮನಸ್ಸಿನಲ್ಲಿ ಕೂತ ಪರಮಾತ್ಮ, ಹೃದಯದಲ್ಲಿ ಕೂತ ಪರಮಾತ್ಮ ಸುಮ್ಮನೆ ಕೂಡಲಿಲ್ಲ. ಎಲ್ಲ ವಿಧವಾದ ತನ್ನ ಪರಿವಾರದವರಿಂದ ಸ್ತೋತ್ರವನ್ನ ಮಾಡಿಸ್ತಾ ಕೂತಿದ್ದಾನೆ. ಇಂತಹ ಪರಮಾತ್ಮ ನನ್ನ ಹೃದಯದಲ್ಲಿ ಇದ್ದಾನೆ. ಉದ್ಯದ್ಭಾಸ್ವತ್ ಸಮಾಭಾಸ ಚಿದಾನಂದೈಕ ದೇಹವಾನ್ ಲಕ್ಷ್ಮೀಧರಾಭ್ಯಾಂ ಆಶ್ಲಿಷ್ಟ ಸ್ವಮೂರ್ತಿ ಗಣಮಧ್ಯಗ ಬ್ರಹ್ಮ ವಾಯು ಶಿವ ಅಹಿಷ ದೀಪೈ ಶಕ್ರಾದಿಕೈರಪಿ ಸೇವ್ಯಮಾನೋದಿಕ ಭಕ್ತ್ಯ ನಿತ್ಯ ನಿಶೇಷ ಶಕ್ತಿಮಾನ್ ಮೂರ್ತಯೇಷ್ಟಾವಪಿ ಧ್ಯೇಯ ಚಂ ಶಕ್ರ ಶಂಖ ವರಾಭಯೈ. ಇದು ಪೂಜೆಯಲ್ಲಿ ಇದಕ್ಕೆ ಆವರಣದ ಚಿಂತನೆ ಅಂತ ಕರೀತಾರೆ. ಸಾಮಾನ್ಯವಾಗಿ ಮಹಾಸ್ವಾಮಿಗಳವರು ರಾಮದೇವರ ಪೂಜೆಯನ್ನು ಮಾಡುವಾಗ ಒಂದು ತುಳಸಿ ದಳ ಹಿಡ್ಕೊಂಡು ಕೂತಿರ್ತಾರೆ. ಏನದರ ಚಿಂತನೆ ಅಂದರೆ ಅವರು ದೇವರ ಆವರಣದ ಚಿಂತನೆಯನ್ನು ಮಾಡ್ತಾ ಇದ್ದಾರೆ.
ನಾವು ಕೂಡ ಮನೆಯಲ್ಲಿ ಮಾಡುವಾಗ ಪೂಜೆಯನ್ನ ಮಾಡುವಾಗ ಹೀಗೆ ಆವರಣದ ಪೂಜೆಯನ್ನ ಮಾಡಬೇಕು. ನನ್ನ ಹೃದಯ ಕಮಲದಲ್ಲಿ ಇರುವ ಪರಮಾತ್ಮ ನಾನು ಪೂಜೆ ಮಾಡುವ ಪ್ರತೀಕದಲ್ಲಿ ಅದನ್ನ ಆವಾಹನೆಯನ್ನ ಮಾಡಿಕೊಳ್ಬೇಕು. ಆವಾಹಿತೋ ಭವ, ಸನ್ನಿಹಿತೋ ಭವ, ಸನ್ನಿಧೋ ಭವ, ಸುಪ್ರಸನ್ನೋ ಭವ ಅಂತ ಎಲ್ಲ ಏನು ಮುದ್ರಿಕೆಗಳನ್ನ ಇದೆಯಲ್ಲ ಅವುಗಳನ್ನ ಮಾಡಿ ನನ್ನ ಹೃದಯದೊಳಗಿರುವ ಪರಮಾತ್ಮನನ್ನ ನನ್ನ ಮನೆಯ ಮೂರ್ತಿಯಲ್ಲಿ. ಇಲ್ಲಿಯೂ ಒಂದು ಸೂಕ್ಷ್ಮ ವಿಚಾರವಿದೆ. ನಾನು ಮನೆಯಲ್ಲಿ ಪೂಜೆ ಮಾಡಬೇಕಾದಾಗ ನನ್ನ ದೇವರ ಪ್ರತೀಕಗಳನ್ನ ಪೂಜೆ ಮಾಡುವಾಗ ಮಾತ್ರ ನನ್ನ ಹೃದಯದೊಳಗಿರುವ ಪರಮಾತ್ಮನ ಆವಾಹನೆಯನ್ನು ಮಾಡಬೇಕು. ಇನ್ನೊಬ್ಬರ ಮನೆಯಲ್ಲಿ ಪೂಜೆ ಮಾಡುವಾಗ ಸೂರ್ಯಾಂತರ್ಗತನಾದ ನಾರಾಯಣನ ಆವಾಹನೆಯನ್ನು ಅಲ್ಲಿ ಮಾಡಬೇಕು. ಈ ಮಾತನ್ನು ಶ್ರೀಮತ್ ಟೀಕಾಕೃತ್ಪಾದರು ಮಧ್ಯಮಾಲಾ ಗ್ರಂಥದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಹಾಗೆ ದೇವರನ್ನ ಆವಾಹನೆಯನ್ನ ಮಾಡಿ ಯಾಕೆ ಕೂತಿದ್ದಾನೆ ಪರಮಾತ್ಮ ಅಂದ್ರೆ ತಾನು ಅನೇಕ ವಿಧವಾದ ತನ್ನ ಪರಿವಾರದವರಿಂದ ಕೂಡಿದವನಾಗಿ ಪರಮಾತ್ಮ ಈ ಮೂರ್ತಿಯಲ್ಲಿ ಸನ್ನಿಹಿತನಾಗಿ ಇದ್ದಾನೆ. ಅಂತಹ ಪರಮಾತ್ಮ ನಾನು ಮಾಡಿದ ಪೂಜೆಯನ್ನ ನೀನು ಸ್ವೀಕಾರ ಮಾಡು ಅಂತ ಇದರ ಅರ್ಥ. ಹಾಗೆ ನಮ್ಮ ಹೃದಯ ಕಮಲದಲ್ಲಿ ಇರುವ ಪರಮಾತ್ಮನ ಮಂದಿರ ಏನಿದೆ, ಇದೇ ದೇಹವೇ ಪರಮಾತ್ಮನ ಮಂದಿರ. ಇದಕ್ಕೆ ಭಾಗವತ ಕೊಟ್ಟ ಹೆಸರು, ಜಡಭರತ ಕೊಟ್ಟ ಹೆಸರು ಬ್ರಹ್ಮಪುರಿ ಅಂತ ಕರೀತಾರೆ ದೇಹಕ್ಕೆ. ಬ್ರಹ್ಮಪುರಿ, ಈ ದೇಹವೇ ಪರಮಾತ್ಮನ ಕ್ಷೇತ್ರ. ಈ ಕ್ಷೇತ್ರದ ಗರ್ಭಗುಡಿ ಅಂದರೆ ಹೃದಯ. ಆ ಹೃದಯದ ಎಂಬ ಗರ್ಭಗುಡಿಯಲ್ಲಿ ಪರಮಾತ್ಮ ಲಕ್ಷ್ಮೀ ಸಮೇತನಾಗಿ ಕೂತಿದ್ದಾನೆ. ಅಂತಹ ಪರಮಾತ್ಮನಿಗೆ ನಾನು ಸ್ನಾನ ಮಾಡಿದೆ, ಇದು ಅವನಿಗೆ ಅಭಿಷೇಕ. ನಾನು ಏನೋ ಪದಾರ್ಥವನ್ನು ತಿಂದೆ, ಅದು ಪರಮಾತ್ಮನಿಗೆ ನೈವೇದ್ಯ. ಈ ರೀತಿಯಾದ ಉಪಾಸನೆಯನ್ನು ಮಾಡಿ ನಾವು ಜೀವನದಲ್ಲಿ ಉತ್ತಮವಾದ ತತ್ವಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಿದೆ ಅಂತ ಭರತ ಚಕ್ರವರ್ತಿ ಜಡಭರತ ಉಪದೇಶವನ್ನು ಮಾಡಿದರು. ಇಷ್ಟೆಲ್ಲ ಹೇಳ್ತಾ ಇರಬೇಕಾದಾಗ ರಾಜ ತನ್ನ ಎರಡೂ ಬಾಯನ್ನು ತಕ್ಕೊಂಡು ನಿಂತು ಬಿಟ್ಟಿದ್ದಾನೆ. ಇಷ್ಟೊತ್ತಿನವರೆಗೆ ಯಾರೋ ಒಬ್ಬ ಹುಚ್ಚ ಅಂತ ಬೈತಿದ್ದ, ಯಾವಾಗ ಈ ಬಾಲಕನ ಈ ಮನುಷ್ಯನ ಬಾಯಿಯೊಳಗೆ ಎಲ್ಲ ತತ್ವಜ್ಞಾನ ಬಂತೋ ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳ್ತಾನೆ, ನಮೋ ನಮಃಕಾರಣ ವಿಗ್ರಹಾಯ ಸ್ವರೂಪ ತುಚ್ಛೀಕೃತ ವಿಗ್ರಹಾಯ ನಮೋ ಅವಧೂತ ದ್ವಿಜಬಂಧು ಲಿಂಗ ನಿಗೂಢ ನಿತ್ಯಾನುಭವಾಯ ತುಭ್ಯಂ. ಎರಡೂ ಕಾಲನ್ನು ಗಟ್ಟಿ ಹಿಡಿದರೆ, ಆಚಾರ್ಯರೇ ಇಲ್ಲಿ ತನಕ ನಿಮ್ದೆಲ್ಲಾ ಬೂದಿ ಮುಚ್ಚಿದ ಕೆಂಡದಂತೆ ಕೂತಿದ್ರಿ, ನಾನೆಲ್ಲಾ ಬೈದಾಗ ಬೈದಾಗ ಬೈಸ್ಕೊಂಡು ಕೂತ್ರಿ, ಕೊನೆಗೆ ನನಗುದ್ಧಾರ ಮಾಡುವುದಕ್ಕಾಗಿ ಉಪದೇಶವನ್ನು ಮಾಡ್ತಾ ಇದ್ದೀರಿ, ನಿಮಗೆ ಸಾಷ್ಟಾಂಗ ನಮಸ್ಕಾರ. ಅದಕ್ಕೆ ಶಾಸ್ತ್ರದ ಒಂದು ಮಾತು ಇದೆ, ಬೈಬೇಕೋ ಹೊಡೆದಾಡಬೇಕೋ ಜಗಳಾಡಬೇಕು ಅಂದ್ರೆ ನಮಗಿಂತ ಹಿರಿಯರ ಜೊತೆಗೆ ಜ್ಞಾನಿಗಳ ಜೊತೆಗೆ ಜಗಳಾಡಬೇಕಂತ್ರಿ. ಯಾಕೆ ಅಂದ್ರೆ ನೀವು ಏನೇ ಬೈದ್ರು ಕೂಡ ಅವ್ರ ಬಾಯಿಂದ ಎಂದೂ ತಪ್ಪು ಮಾತು ಬರುವುದಿಲ್ಲ, ಕೂಡಿಸಿಕೊಂಡು ಉಪದೇಶ ಮಾಡ್ತಾರೆ, ನಮಗೆ ತತ್ವಜ್ಞಾನವನ್ನ ಹೇಳ್ತಾರೆ. ಆ ಚಿಂತನೆಯನ್ನ ಈ ಜಡಭರತ ಮತ್ತು ರಘುಗಡ ರಾಜನಲ್ಲಿ ನಮಗೆ ನೋಡುವುದಕ್ಕೆ ಸಿಗತಾ ಇದೆ. ಹೀಗೆ ಅನೇಕ ವಿಧವಾದಂತಹ ಉಪದೇಶವನ್ನ ಆ ರಘುಗುಣ ಮತ್ತು ಜಡಭರತನ ಚಕ್ರವರ್ತಿಯ ಸಂವಾದದಲ್ಲಿ ಅದೆಲ್ಲ ನಡೀತಾ ಇದೆ. ನಡೆದಾದ ಮೇಲೆ ಆ ರಘುಗುಣ ಮತ್ತೆ ಕೇಳ್ತಾನೆ, ಸ್ವಾಮಿ ಪ್ರತಿಯೊಬ್ಬ ಮನುಷ್ಯ ಆಸೆ ಬಿಡಬೇಕು ಆಸೆ ಬಿಡಬೇಕು ಅಂತ ಹೇಳ್ತಾನೆ. ಆಶಾ ಹಿ ಪರಮೋ ದುಃಖಂ ನೈರಾಶ್ಯಂ ಹಿ ಪರಮಂ ಸುಖಂ ಅಂತ ಹೇಳ್ತಾರೆ. ಆಸೆ ಅಂದ್ರೆ ಏನು? ಆಸೆ ಅಂದ್ರೂ ಒಂದೇ, ಅಪೇಕ್ಷಾ ಅಂದ್ರೂ ಒಂದೇ, ಇಚ್ಛಾ ಅಂದ್ರೂ ಒಂದೇ. ಏನದು? ಅದನ್ನ ಬಿಡೋದು ಅಂದ್ರೆ ಹೇಗೆ? ಎಲ್ಲಿ ಆಸೆ ಇಡಬೇಕು, ಎಲ್ಲಿ ಆಸೆ ಬಿಡಬೇಕು, ಅದನ್ನ ನಮಗೆ ಉಪದೇಶ ಮಾಡಿ ಅಂತ ರಘುಗುಣ ಕೇಳಿದರೆ ಜಡಭರತ ಹೇಳ್ತಾನೆ, ನೋಡು ಸಾಮಾನ್ಯವಾಗಿ ಯಾವುದನ್ನ ಅಪೇಕ್ಷೆ ಪಟ್ಟು ಅನುಭವಿಸುವಾಗ ಭೋಗವೇ ನಮ್ಮಲ್ಲಿ ಹೆಚ್ಚಾಗತ್ತಲ್ಲ, ಅದು ಬಿಟ್ಟು ಬಿಡಿ. ಒಂದು ಪದಾರ್ಥ ಭರ್ಜರಿಯಾಗಿ ಅಡಿಗೆಯವ ಅಡಿಗೆ ಮಾಡಿದ್ದಾನೆ, ಅಡಿಗೆ ಮಾಡಿದಾಗ ಎಲ್ಲಾ ಪದಾರ್ಥಗಳ ಜೊತೆಗೆ ಅದನ್ನು ಬಡಿಸಿದ, ಆ ಎಲ್ಲ ಪದಾರ್ಥಗಳನ್ನ ಬಿಟ್ಟು ಒಂದೇ ಪದಾರ್ಥಕ್ಕೆ ನಾನು ಭಾರಿ ಅಪೇಕ್ಷೆ ಪಟ್ಟು ತಿಂದೆ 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 ತಿಂದು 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 ಹೊಟ್ಟೆ ಭಾರ ಬಂದು ಹೋಯ್ತು. ಡಾಕ್ಟರ್ ಹತ್ರ ಓಡುವ ಪ್ರಸಂಗ ಬಂತು, ಅಷ್ಟಾದರೂ ತೃಪ್ತಿ ಇಲ್ಲ ನನಗೆ, ಇನ್ನೂ ಬೇಕಾಗಿತ್ತು ಇನ್ನೂ ಬೇಕು. ಅವತ್ತು ಭಾಗವತ ಕಾರ್ಯಕ್ರಮದಲ್ಲಿ ಆ ಅಡಿಗೆ ಮಾಡಿದ್ರಲ್ಲ, ಇನ್ನೊಮ್ಮೆ ಬಡಿಸಿ ಮಾಡಿ ಹಾಕಿ. ಇದು ಮನುಷ್ಯನ ಅಪೇಕ್ಷೆ, ಇದು ಈ ಮನುಷ್ಯನ ಆಸೆ. ಅಪ್ಪಿ ತಪ್ಪಿ ನಮ್ಮ ಬಾಯಿದು ಬರುವುದಿಲ್ಲರಿ ಆಚಾರ, ಅವತ್ತ ಭಾಗವತ ಹೇಳಬೇಕಾದಾಗ ತತ್ವಜ್ಞಾನ ಹೇಳಿದ್ರಲ್ಲ ಇನ್ನೊಮ್ಮೆ ಹೇಳಿ ನೋಡೋಣ ಅಂತ ನಮ್ಮ ಬಾಯಿಯಲ್ಲಿ ಬರುವುದಿಲ್ಲ. ಸುಮ್ಮನೆ ಎರಡು ತಾ ಅದೂ ಸಾಯಂಕಾಲ ಹಿಡ್ಕೊಂಡು ಕೂತ್ರಿ,
ಸಾಯಂಕಾಲ ಇದು ಪೀಕ್ ಟೈಮ್, ಆರಕ್ಕೆ ಕೂತ್ರೆ ಎಂಟರ ತರ ನಮ್ದು ಘಟಸ್ಥಾಪನೆ ಆಗಿರುತ್ತೆ ಮನೆಯಲ್ಲಿ. ಕುರ್ಚಿ ಮೇಲೆ ದೊಡ್ಡದಾದ ಟಿವಿಯ ಮುಂದೆ ಘಟಸ್ಥಾಪನ, ಅಲ್ಲಿಂದ ಏಳುವ ಪ್ರಸಂಗವೇ ಇಲ್ಲ. ಹಣೆ ಬಾರಕ್ಕೆ ಮಗು ಬಂದು ಅಮ್ಮ ಹಸಿವೆ ಆಗಿದೆ ಅಂತ ಮಗು ಹೇಳ್ತಿರತ್ತೆ, ಆ ಕೈಯಿಂದ ಅದಕ್ಕೆ ಕಪ್ಪನೆ ಹೊಡೆದು ಸುಮ್ಮನೆ ಕೊಡೋ, ಎಂಟಕ್ಕೆ ನೀನು ಊಟಕ್ಕೆ ಹಾಕ್ತೇನೆ, ಅಲ್ಲಿವರೆಗೂ ಊಟಕ್ಕೆ ಹಾಕುದಿಲ್ಲ ನಾ ಅಂತ ಹೇಳಿ ಮಕ್ಕಳಿಗೆ ಬಯಸಿ ಕೂಡಿಸ್ತೇವೆ ನಾವು. ಅಂತಹ ವಿಚಾರಗಳೇನಿವೆಯಲ್ಲ ಇದು ಆಸೆ. ಸರಿ, ಹಾಗಾದರೆ ಆಸೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತದಲ್ಲ, ಯಾವುದರಲ್ಲಿ ಆಸೆ ಮಾಡಬೇಕು? ಜಡಭರತ ಹೇಳ್ತಾನೆ, ಆಸೆ ಮಾಡು ಬ್ರಾಹ್ಮಣರ ಸೇವೆಗೆ, ಆಸೆ ಮಾಡು, ಆಸೆ ಮಾಡು ದೊಡ್ಡವರ ಪಾದ ಸೇವೆ ಮಾಡೋದಕ್ಕೆ ಆಸೆ ಮಾಡು, ಅಪೇಕ್ಷೆ ಪಡು ದೊಡ್ಡವರ ಜೊತೆಗೆ ಸಂಘ ಮಾಡುವ ಅಪೇಕ್ಷೆ ಪಡು. ಹುಚ್ಚು ಹಿಡಿಯಿತು ಎನಗೆ ಹುಚ್ಚು ಹಿಡಿಯಿತು, ಅಚ್ಚುತನ ಹೆಚ್ಚು ಮದ್ದು ಎನ್ನುವ ಹುಚ್ಚು ಹಿಡಿಯಿತು. ದುಷ್ಟರನ್ನು ಕಂಡರೆ ಕಲ್ಲು ಕಲ್ಲು ಎಸೆಯುವೆ, ಶಿಷ್ಟರನ್ನು ಕಂಡರೆ ಅವರ ಹಿಂದೆ ಹಿಂದೆ ಹೋಗುವೆ, ಹುಚ್ಚು ಹಿಡಿಯಿತು ಎನಗೆ ಹುಚ್ಚು ಹಿಡಿಯಿತು ಅಂತ ಪುರಂದರದಾಸರ ಮಾತು ಇದೆ. ಯಾರೋ ದುಷ್ಟತನ ಬಂದಲ್ಲ ಹಾ ಕಲ್ಲಿನಿಂದ ಜಜ್ಜು ಬೇಡ ಅನ್ನೋದಿಲ್ಲ, ಅದೇ ಬ್ರಾಹ್ಮಣರು ಜ್ಞಾನಿಗಳು ಬಂದ್ರೆ ಅವರ ಹಿಂದೆ ಹೋಗು, ಬೈತಾರೆ ಬೈಸ್ಕೋ, ಹೊಡಿತಾರೆ ಹೊಡೆಸ್ಕೋ, ಏನ್ ಮಾಡಿದರೂ ಕೂಡ ಅದು ನಿನ್ನ ಒಳಿತಿಗಾಗಿ ಮಾಡಿರ್ತಾರೆ ರಹುಗುಣ. ಹಾಗಾಗಿ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ತಂದು ಅವರ ಯೋಗ್ಯತೆಯನ್ನ ಕಮ್ಮಿ ಮಾಡಿ ಮಾತಾಡಬೇಡ ಎಂದು. ಯಾವ ಆಸೆಯನ್ನ ಮಾಡುವುದರಿಂದ ಜೀವನದ ಉದ್ಧಾರವಿದೆ, ಅದು ಏನೇ ಆಗಲಿ. ಇವತ್ತು ತಿಮ್ಮಪ್ಪನ ದರ್ಶನವನ್ನ ಎರಡಲ್ಲ ಮೂರಲ್ಲ ನಾಲ್ಕು ದಿನ ಕ್ಯೂನಲ್ಲಿ ನಿಂತರೂ ದರ್ಶನ ಮಾಡಿಕೊಂಡು ಬರ್ತೇನೆ, ಆ ಸಂಕಲ್ಪ ನಾವು ಮಾಡೋಣ. ನಾವು ಮಾಡುವುದಿಲ್ಲರಿ ಹಾಗೆ. ಒಂದು ಕೋಟಿ ರೂಪಾಯಿ ಕೊಟ್ಟು ಟಿಕೆಟ್ ತೆಗೆಸಿರ್ತಾನೆ, ತೆಗಿಸಿ ಎಷ್ಟೋ ಇದು ಮಾಡಿಕೊಂಡು ಆ ಕ್ಯೂವಿನಲ್ಲಿ ಬರ್ತಾ ಇರ್ತಾನೆ, ದೇವರು ಮುಂದೆ ನಿಂತಿರ್ತಾರೆ. ಇನ್ನೇನ್ ದೇವರ ಕಡೆಗೆ ನೋಡಬೇಕು ಅಂತ ನೋಡಿದರೆ ಪಕ್ಕದಲ್ಲಿ ಯಾರೋ ಒಬ್ಬ ಬಂದರಿ ಮಿನಿಸ್ಟರ್, ಮಿನಿಸ್ಟರ್ ಅವನು ಕೊಳ್ಳಾಗೆ ಕೈಯಾಗೆ ಎಲ್ಲ ಬಂಗಾರ ಹಾಕೊಂಡಿದ್ದ, ಹೆಂಡತಿಗೆ ಹೇಳ್ತಾ ಇದ್ದಾನೆ ಅವನು ಬಂಗಾರ ನೋಡು ಬೆಳ್ಳಿ ನೋಡು ಅಂತ, ಅವನ ಕಡೆಗೆ ನೋಡ್ತಾ ಇದ್ದಾನೆ ಹೊರತು ದೇವರಿಗೆ ನೋಡಿಲ್ಲ. ಇಷ್ಟು ನೋಡೋ ಅಷ್ಟೊತ್ತಿಗೆ ಅವನು ಬಂದರಿ ಸೇವಕ ಕುತ್ತಿಗೆ ಹಿಡಿದು ದಬ್ಬಿಬಿಟ್ಟ ಹೊರಗಡೆ, ನಡಿ ನಿಂದಾಯ್ತು ಕೆಲಸ ಇಲ್ಲಿ. ಏನು ಪ್ರತಿಬಂಧಕ ಇದೆ ನೋಡಿ ನಮ್ಮ ಜೀವನದಲ್ಲಿ, ಎಲ್ಲ ಬಿಟ್ಟು ದೇವರನ್ನ ನೋಡಬೇಕು ಅಂತ ಹೋಗಿರ್ತೇವೆ, ಅಲ್ಲಿ ಎಲ್ಲಾ ಹೋಗೋ ತನಕಾನು ವಿಷ್ಣು ಸಹಸ್ರನಾಮ ಹಾಡು ಮಾಡು ಎಲ್ಲಾ ಮಾಡಿದ್ದೆ ಮಾಡಿದ್ರಿ. ಕ್ಯೂನಲ್ಲಿ ನಿಂತಾಗ ದೇವರ ಹಾಡು ಹಾಡಿದ್ದೆ ಹಾಡಿದ್ದು, ವಿಷ್ಣು ಸಹಸ್ರನಾಮ ಅಂದಿದ್ದೆ ಅಂದದ್ದು, ಇನ್ನೇನ್ ಗರ್ಭಗುಡಿ ದೇವರನ್ನ ನೋಡಬೇಕು ಅನ್ನೋಷ್ಟೊತ್ತಿಗೆ ದೇವರು ನಮ್ಮ ಕಣ್ಣು ಮುಚ್ಚಿಸಿ ಬಿಡ್ತಾನೆ, ಬುದ್ಧಿ ಭ್ರಮಣ ಮಾಡಿಸಿ ಬಿಡ್ತಾನೆ. ದೇವರನ್ನ ನೋಡೋದು ಇನ್ನೆಲ್ಲೋ ನೋಡಿ ಬಂದು ಬಿಡ್ತೇವೆ. ದೇವರನ್ನ ನೋಡಿದ್ಯಾ? ದೇವರನ್ನೇ ನೋಡ್ಲಿಕ್ಕೆ ಆಗ್ಲಿಲ್ಲ, ಪಕ್ಕದವನಲ್ಲಿದ್ದ ಬಂಗಾರ ನೋಡಿ ಬಂದೆ ಅಂತ ಹೇಳುವ ಪ್ರಸಂಗ ಇದೆ. ಇದು ನಿಜವಾದ ಆಸೆಯ ಪ್ರತಿಬಂಧಕ. ಈ ಪ್ರತಿಬಂಧಕಗಳು ನಮ್ಮಿಂದ ದೂರ ಆಗಬೇಕು ಅಂತಾದರೆ ನಮ್ಮ ಇಚ್ಛೆಗಳು, ನಮ್ಮ ವಿಚಾರಗಳು, ನಮ್ಮ ಜ್ಞಾನ ಅದು ಸ್ಪಷ್ಟವಾಗಿ ಇರಬೇಕು ಅಂತ ಈ ರೀತಿಯಾಗಿ ಆ ಜಡಭರತ ರಹುಗುಣನನ್ನ ಉಪದೇಶವನ್ನ ಮಾಡ್ತಾನೆ. ಅನೇಕ ವಿಧವಾದಂತಹ ಉಪದೇಶವನ್ನ ಮಾಡಿದ ಮೇಲೆ ರಹುಗುಣ ಸಾಷ್ಟಾಂಗ ನಮಸ್ಕಾರ ಮಾಡಿ ತನ್ನ ಇಡೀ ರಾಜ್ಯವನ್ನು ಅವನ ಪಾದಕ್ಕೆ ಹಾಕಿಬಿಟ್ಟ. ಹೇಳ್ತಾನೆ, ಅಹೋ ನೃಜನ್ಮಾಖಿಲ ಜನ್ಮ ಶೋಭನಂ ಕಿಂ ಜನ್ಮ ಭಿಸ್ತ್ವವ ಪರೈರತ್ಯಮುಷ್ಮಿನ್ ನಯದ್ ಋಷಿಕೇಶಾಯ ಯಶಕೃತಾತ್ಮನ ಮಹಾತ್ಮನಾಂ ವ ಪ್ರಚುರಸ್ಸಮಾಗಮ. ಏನ್ ಬಂತು ಸಂಪತ್ತು ತಗೊಂಡು, ಯಾವ ಸಂಪತ್ತು ನನ್ನ ಕಷ್ಟಕಾಲಕ್ಕೆ ಬರುವುದಿಲ್ಲ, ಯಾವ ಸಂಪತ್ತು ಪರಮಾತ್ಮನಿಗೆ ನಿವೇದನೆ ಮಾಡ್ಲಿಕ್ಕೆ ಬರುವುದಿಲ್ಲ, ಅಂತಹ ಸಂಪತ್ತು ಇದ್ದರೂ ಅದು ಹುಳ ಸಮಾನ. ಆ ಸಂಪತ್ತು ನನ್ನ ಹತ್ತಿರ ಇದ್ದರೆ ಶೋಭೆ ಆಗುವುದಿಲ್ಲ, ಜ್ಞಾನಿಗಳ ಹತ್ತಿರ ಇದ್ದರೆ ಶೋಭೆ ಅದು. ಅದು ಅವರು ಜ್ಞಾನಿಗಳಿಗೆ ಕೊಡ್ತಾರೆ, ವಿನಿಯೋಗ ಮಾಡ್ತಾರೆ, ಅವರಿಗೆ ಅದರಿಂದ ಫಲ ಇದೆ ಅಂತ ರಘು ಕೂಡ ಆ ಮಹಾನುಭಾವ ಆ ಜಡಭರತನಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾನೆ. ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಎಲ್ಲಿ ತನಕ ಕಪಿಲ ಋಷಿಗಳ ಹತ್ತಿರ ಹೋಗಬೇಕು ಅಂತ ಅಪೇಕ್ಷೆ ಇತ್ತವನಿಗೆ, ಇಲ್ಲಿಯೇ ದೇವರು ಅವನಿಗೆ ಉಪದೇಶವನ್ನ ಮಾಡಿಸಿಬಿಟ್ಟ. ಅವ ಹೇಳಿದ, ಇನ್ ಅಲ್ಲೆಲ್ಲೂ ಹೋಗುವುದಿಲ್ಲ ನಾನು, ನಾನು ನೇರವಾಗಿ ಸಿಂಧೂ ನದಿಗೆ ಹೋಗ್ತೇನೆ. ಸಿಂಧೂ ನದಿಗೆ ಹೋಗಿ ನೀವು ಹೇಳಿದ ಎಲ್ಲ ತತ್ವೋಪದೇಶವನ್ನ ತಪಸ್ಸಿನ ಮುಖಾಂತರ ಆ ಅಪೇಕ್ಷೆಯನ್ನ ಮಾಡಿ ಆಲೋಚನೆಯನ್ನ ಮಾಡಿ ತಪಸ್ಸನ್ನ ಆಚರಣೆ ಮಾಡಿ ದೇಹವನ್ನ ಬಿಡ್ತೇನೆ ಅಂತ ಹೇಳಿ ಆ ರಹುಗುಣ ರಾಜನೂ ಕೂಡ ಮುಂದೆ ಹೋಗಿ ಅಲ್ಲಿ ದೇಹವನ್ನ ಬಿಡ್ತಾ ಇದ್ದಾನೆ. ಯೈದಂ ಭಾಗವತ ಸಭಾಜಿತ ವದಾತ ಗುಣಕರ್ಮಣೋ ರಾಜರ್ಷೇ ಭರತಸ್ಯ ಅನುಚರಿತಂ ಸ್ವಸ್ತನಯಂ ಆಯುಷ್ಯಂ ಧನ್ಯಂ ಯಶಸ್ಯಂ ಸ್ವರ್ಗ್ಯಾಪವರ್ಗ್ಯಂ ಚ ಅನುಶೃಣೋತ್ ಆಖ್ಯಾತ್ ಸ್ಯಾತ್ ಅಭಿನಂದದತಿ ಚ ಸರ್ವಾ ಹ್ಯಾವಿಶೇಷ ಆತ್ಮನ ಆಶಾಸ್ತೆ ನ ಕಾಶ್ಚನ ಭರತ ಇತಿ.
ಇಂತಹ ಶ್ರೇಷ್ಠವಾದ ಜಡಭರತ ಆಖ್ಯಾನವನ್ನ ಯಾರು ಶ್ರವಣವನ್ನ ಮಾಡ್ತಾರೋ ಪಠನವನ್ನ ಮಾಡ್ತಾರೋ ಅವರಿಗೆ ಎಲ್ಲ ವಿಧವಾದ ಅಪಮೃತ್ಯುಗಳನ್ನ ಪರಮಾತ್ಮ ಪರಿಹಾರ ಮಾಡ್ತಾರೆ. ಅವರಿರುವ ಎಲ್ಲ ಅಪಯಶಸ್ಸುಗಳನ್ನ ದೂರ ಮಾಡಿ ಶುದ್ಧವಾದ ಆಯುಷ್ಯ ಆರೋಗ್ಯ ಪರಮಾತ್ಮನ ಪದಾರವಿಂದಗಳಲ್ಲಿ ಭಕ್ತಿ ಬರುವಂತೆ ಆ ಪರಮಾತ್ಮ ಈ ಪುಣ್ಯ ಈ ಶ್ರವಣದ ಪುಣ್ಯದಿಂದ ಮಾಡ್ತಾನೆ, ಅದರ ಫಲವನ್ನು ಕೊಡ್ತಾನೆ ಅನ್ನುವ ಕಥಾಭಾಗವನ್ನ ಇಲ್ಲಿ ಮುಕ್ತಾಯವನ್ನ ಮಾಡ್ತಾ ಮತ್ತೆ ನಾಳೆಯ ದಿನ ಜಡಭರತನ ಇನ್ನೊಂದು ವಿಶೇಷವಾದ ಚಿಂತನೆಯನ್ನು ತಿಳಿಯೋಣ ಅಂತ ಹೇಳಿ ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.